ಮಾಡಿಕೊಂಡುಂಟು. ಈಗಲೇ ಪಕ್ಕದಲ್ಲಿರುವ ಕಾಮಿಕನದಲ್ಲಿ ನನ್ನ ಭಾವಂದಿರು ಅವರಲ್ಲಿ ಬೇಡಿಕೊಂಡು ಬಯಸುವುದೊಂದು ನನ್ನ ಪತಿ ಆದರೂ ಹೇಗಾದ್ರೂ ಬಿಡಿಸಿಕೊಂಡು ಬರುವನು. ಬಾವ ಬಾವ, ಇದೋ ನಿಮ್ಮ ಪಾದವನ್ನು ಹಿಡಿದು ಬೇಡಿಕೊಳ್ಳನು. ಆ ಗಂಧರ್ವನು ನನ್ನ ಸ್ವಾಮಿಯನ್ನು ಸೆಳೆದುಕೊಂಡು ಹೋಗಿರನು. ಹೇಗಾದ್ರೂ ಮಾಡಿ ನನ್ನ ಪಿತೆಯನ್ನು ಬಿಡಿಸಿಕೊಡಬೇಕೆಂದು ಇದೋ ನಿಮ್ಮಲ್ಲಿ ಬಿಡುಕು. ಅಮ್ಮ ದ್ರೌಪದಿ ದೇವಿ, ನೀನಾದರೂ ನಿನ್ನ ಪತಿಗಳಿಗೆ ಹೇಳಿ ನನ್ನ ಪತಿಯನ್ನು ಬಿಡಿಸಿಕೊಡಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳನು ತಾಯಿ. ಸ್ವಾಮಿ, ಯಾರಾದರೂ ಹೋಗಿ ಈಕೆಯ ಪತಿಯನ್ನು ಬಿಡಿಸಿಕೊಂಡು ಬರಬಾರದೆ? ನಾವು ಮಾಡಬೇಕಾದ ಕೆಲಸವನ್ನು ಗಂಧರ್ವನೇ ಮಾಡಿರುವಾಗ ಅವನನ್ನು ಬಿಡಿಸುವ ಚಪಲ ನಮಗೆ. ಅವನು ಮಾಡಿದ್ದನ್ನು ಅವನೇ ಅನುಭವಿಸಲಿ. ಪಾಂಡುಪುತ್ರರ ಮುಂದೆ ತನ್ನ ವೈಭವದ ಪೊಗರನ್ನು ತೋರಿದ ಅವನ ಅಮ್ಮು ಅಡಗಲೇಬೇಕು. ಅವನನ್ನು ಯಾರೂ ಬಿಡಿಸಲೇ ಕೂಡದು. ತಮ್ಮಂದಿರಿ, ಈ ವೇಳೆಯಲ್ಲಿ ಅವನು ಕೊಟ್ಟಿರುವ ನೋವಿನ ಪೆಟ್ಟಿನಿಂದ ನೀವೀ ರೀತಿ ಕಟುವಾಗಿ ನುಡಿಯುತ್ತಿರುವುದು ಸಹಜ. ಅವನಿಗಾದ ಅಪಮಾನವು ನಮಗೆ ಆದಂತೆಯೇ ಸರಿ. ಹೋಗಿ ಯಾರಾದರೂ ಆತನನ್ನು ಬಿಡಿಸಿಕೊಂಡು ಬನ್ನಿರಿ. ಓಹೋ, ಯಾರೂ ಕೂಡ ಬಿಡಿಸಿಕೊಂಡು ಬರುವುದಿಲ್ಲವೇ? ಆತನನ್ನು ಬಿಡಿಸಿಕೊಂಡು ಬರುವ ತನಕ ನಾನು ಒಂದು ತೊಟ್ಟು ಗಂಗಾ ಜಲವನ್ನು ಸೇವಿಸುವುದಿಲ್ಲ. ಇದು ಸತ್ಯ. ಅರ್ಜುನ, ಕಣಿಕರ ಕರುಣೆ ಕಠೋರ ಕೃತ್ಯವನ್ನು ಗೈದ ಆ ಕಡುಕನ ಮೇಲೆ ನಿಮ್ಮ ಇಷ್ಟೊಂದು ಕರುಣೆಯನ್ನ ಮಹಾಸತಿ ಮಂಗಲ್ಯಂ ದೋತ್ರಂ ಕಿತ್ತೆಸೆದು ಧರ್ಮವನ್ನು ಧಿಕ್ಕರಿಸಿ ನಿಂತ ಈ ಕ್ರೂರ ಕಡುಕನ ಮೇಲೆ ನಿಮಗೆಷ್ಟೊಂದು ಕರುಣೆಯನ್ನ. ಸ್ವಾಮಿ ನೋಡಿ, ಅವರು ಮಾಡಿದ ಕರ್ಮವನ್ನು ಅವರೇ ಅನುಭವಿಸುವರು. ತುಂಬಿದ ಕುಂಭಕ್ಕೆ ಒಂದು ತೊಟ್ಟು ಹುಳಿ ಬಿದ್ದರೆ ಆ ಕುಂಭಕ್ಕೆ ಕೇಡಾದೀತೆ. ಹೋಗಿ ಸ್ವಾಮಿ, ಆಕೆ ಪತಿಯನ್ನು ಬಿಡಿಸಿಕೊಂಡು ಬನ್ನಿ. ನೀವು ಹೋಗುವುದಿಲ್ಲವಾದರೆ ನಾನೇ ಹೋಗಿ ಬಿಡಿಸಿಕೊಂಡು ಬರುವೆನು. ಅರ್ಜುನ, ನಡೆ, ಹೋಗಿ ಅವನನ್ನು ಬಿಡಿಸಿಕೊಂಡು ಬರೋಣ. ಅಣ್ಣ ನಿಲ್ಲರಿ. ಆ ಗಂಧರ್ವ ರಾಜನು ಎಷ್ಟೇ ದೂರ ಹೋಗಿದ್ದರು ಹಿಂತಿರುಗಿ ಬರುವಂತೆ ಶಬ್ದವೇದಿ ಬಾಣವನ್ನು ಪ್ರಯೋಗ ಮಾಡುವೆ. ಗಗನದೊಳ್ ಸಂಚರಿಸುವ ಗಗನದೊಳ್ ಸಂಚರಿಸುವ ಗಂಧರ್ವ ರಾಜನೇ, ಎಲ್ಲಿಗೆ ನಿನ್ನ ಪಯಣ?
ಬಿಡದೆ ಹೋದರೆ ಬಿಡೆನು ನಿನ್ನ, ಬಿಡದೆ ಹೋದರೆ ಬಿಡೆನು ನಿನ್ನ, ಜಗದಾದಿ ದೇವರಾಣೆಗೂ ಸತ್ಯ. ಆ ಜೈ ಶ್ರೀಕೃಷ್ಣ ಭಗವಾನ್. ಯಾರು ನಮ್ಮನ್ನು ಹಿಂತಿರುಗಿ ಬರುವಂತೆ ಈ ಬಾಣವನ್ನು ಕೊಟ್ಟವರು ಯಾರು? ನಾವು ಗಂಧರ್ವ ರಾಜ, ನಿನ್ನ ಸೆರೆಯಲ್ಲಿರುವ ಸುಯೋಧನನನ್ನು ಬಿಟ್ಟು ಹೊರಡು. ಇದು ಮೂಢರೋ ಈ ತರ ಸೆರೆಯನ್ನು ಕಂಡು ಸಂತೋಷವನ್ನು ಪಡೆದವರು. ಇದನ್ನು ಬಿಡಿಸಲು ಬೈದರಲ್ಲ, ಇದನ್ನು ಅನುಭವಿಸಿ. ಕಷ್ಟವೆಷ್ಟೇ ಕಠೋರವಾಗಿದ್ದರು ಅಣ್ಣನ ಮಾತಿನಂತೆ ನಡೆಯುವುದು ನಮ್ಮ ಪರಧರ್ಮ. ಆತನನ್ನು ಬಿಟ್ಟು ಹೊರಡು. ಇದನ್ನು ಅನುಭವಿಸಿ. ದೇವಿ ದ್ರೌಪದಿ, ಈತನ ಎಡಗುರಿಯನ್ನು ಬಿಡಿಸಿ. ಭಾವನವರೇ, ಪಾಪ ಪಾಪ ಪೆಟ್ಟಾಯಿತೆ. ಏನು ಮಾಡೋಣ? ನಿಮ್ಮನ್ನು ಉಪಚರಿಸೋಣವೆಂದರೆ ನಮ್ಮಲ್ಲಿ ಯಾವ ದರ್ಭಾಸನಗಳು ಇಲ್ಲ, ಯಾವ ಸಕಲ ಸೌಕರ್ಯಗಳು ಇಲ್ಲವಲ್ಲ. ಮಾಡುವುದಾದರೆ ಏನು? ಅರಿಯದೆ ಬೀದಿರಿ ಭಾವ, ನೀವು ಕುರುಡರ ಗುರುಕುಲ ದೇವ. ಭಾವ ಅರಿಯದೆ ಬೀದಿರಿ ಭಾವ, ನೀವು ಕುರುಡರ ಗುರುಕುಲ ದೇವ. ಅಡಿಯನ್ನು ನೀಡದಿರಿ, ಜೋಕು ತೋರದಿರಿ. ಭಾವ ಪೆಟ್ಟಾಯಿತೆ. ಅಡಿಯನ್ನು ನೀಡದಿರಿ, ಜೋಕು ತೋರದಿರಿ. ಭಾವ ಮಮ ಜೀವ, ಭಾವ ಭಾವ ಮಮ ಜೀವ. ಅರಿಯದೆ ಬೀದಿರಿ ಭಾವ, ನೀವು ಕುರುಡರ ಗುರುಕುಲ ದೇವ. ನೀವು ಕುರುಡರ ಗುರುಕುಲ ದೇವ. ಭಾವ ಏನು ಹಾಗೆ ನೋಡುವಿರಿ? ಬಿಚ್ಚಬೇಕಾ ಬೇಡವೋ? ದ್ರೌಪದಿ ಹೆಗ್ಗಳಿಕೆ ಮಾತನಾಡಿ ಅರಸರಿಗೆ ಅಪಮಾನ ಮಾಡಬೇಡ. ಈಗಲೂ ನಿನ್ನ ದೇಹವನ್ನು ಕುಟ್ಟಿ ಮಸನನ್ನೆಟ್ಟು ಮಾಡುವೆ. ಆದ್ದರೇನು ಮಾಡಲಿ? ಆ ಕಾಲ ಬರುವವರೆಗೂ ಜೀವದಿಂದಿರುವವು. ಆಗ ನೋಡುವೆ ಈ ಭೀಮಸೇನನ ರಣಭುಜದ ಹೆಬ್ಬಲವ. ತಮ್ಮ ಭೀಮಸೇನ, ಪರನನ್ನು ನಿಂದಿಸಿ ಪಾಪಕ್ಕೆ ಗುರಿಯಾಗಬೇಡ. ಶಾಂತನಾಗು ಭೀಮಸೇನ, ಶಾಂತನಾಗು. ಅಣ್ಣ, ಶಾಂತಿ ಶಾಂತಿ ಶಾಂತಿ. ಕಾಡಿನಲ್ಲಿ ಮೃಗಗಳಂತೆ ಅಳದಾಡುತ್ತಿದ್ದರು ಶಾಂತಿ. ನಿನ್ನ ತಮ್ಮಿಂದರ ಬೋಳ ಭವಿಷ್ಯವು ಈ ಕೌರ ಕುಡುಕರ ಕೈಯಲ್ಲಿ ಸಿಕ್ಕಿ ಪುಡಿ ಪುಡಿ ಆಯುವಾಗಿದ್ದರು ಶಾಂತಿ. ಏನು ಶಾಂತಿಯೋ, ಎಂತಹ ಸಮಾಧಾನ. ಛೀ! ತಮ್ಮ ಸುಯೋಧನ, ನೀನು ತಿಳಿದವನಾದರೂ ನಾನು ಒಂದು ನಿಜವಚನವನ್ನು ಹೇಳುತ್ತೇನೆ, ಕೇಳು. ಅಹಿಂಸೆಯಿಂದಲೂ ಸತ್ಯ ಧರ್ಮದಿಂದಲೂ ರಾಜ್ಯವನ್ನಾಳು, ಕೀರ್ತಿಯನ್ನು ಸಂಪಾದಿಸು. ಸಹೋದರರೇ, ಈತನನ್ನು ಈ ಅರಣ್ಯದ ಗಡಿದಾಡಿಸಿ ಬನ್ನಿರಿ. ಓಹೋ, ಸಾರ್ವಭೌಮರಿಗೆ ಇದು ಬೇರೆ ಬಹುಮಾನವೇ? ಎನ್ನೊಂದರ ಚಂದವನ್ನು ಕಂಡು ತೊಡೆತಟ್ಟು ಕೂರಲು ಕರೆಯುವ ಕುಲಪುಂಗವರಿಗೆ ಇವ ಕಾರಣವನ್ನು ದಾಟಿಸಬೇಕೇ? ಓಹೋ, ಮರೆತಿದ್ದೆ. ಇವನು ಎಷ್ಟೇ ಆದರೂ ಹುಟ್ಟು ಕುರುಡ ನಮಗ ಕುರುಡು ಬುದ್ಧಿ. ಇವನ ರಾಜ ಬೀದಿಯಲ್ಲೇ ಹೋಗುವುದೇ ಕಷ್ಟ. ಇನ್ನು ಆ ಕಾರಣದ ಕಿರುದಾರಿಯಲ್ಲಿ ಹೋಗಲು ಹೇಗೆ ಸಹೋದರರೇ, ಬನ್ನಿರಿ, ಈತನನ್ನು ಕೊನೆಗಾಣಿಸೇ ಬರೋಣ. ನಮಗೆ ಯಾರ ಸಹಾಯವೂ ಬೇಡ, ನಾವೇ ಹೋಗುತ್ತೇವೆ. ನಡೆ ಬಾನು.
ಓಹೋ, ಈ ಸರ್ಪದಲ್ಪ ಇನ್ನೂ ಅಡಗಿಲ್ಲವೇ ಅಮ್ಮೀರ? ನಡೆಯೋ. ಪ್ರಾಣೇಶ್ವರ. ದೇವಿ ದ್ರೌಪದಿ, ನಾನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಋಷಿಗಳ ದರ್ಶನವನ್ನು ಪಡೆಯಲು ತೆರಳುತ್ತಿರುವೆನು. ಅಲ್ಲಿಯವರೆಗೆ ಈ ಆಶ್ರಮದಲ್ಲಿ ಎಚ್ಚರಿಕೆಯಿಂದಿರು. ಹಾಗೆ ಆಗಲಿ. ಓಹೋ, ಏನು ರೂಪು, ಇದೇನು ಸೌಂದರ್ಯ, ಇದೆಂಥ ಚೆಲುವು. ಕನಕಾರತ್ನಾಭರಣಗಳ ಭೂಷಿತಳಾಗಿ ಅಲಂಕಾರವಿಲ್ಲದೆ ಇದ್ದರು ಚೆಲ್ಲಿದ ಮಲ್ಲಿಗೆ ಹರಳಿನಂತೆ ನೀಲು ಬಿಟ್ಟ ನೀಲಕೇಶ ರಾಶಿಯ ಸೊಬಗನ್ನು ವರ್ಣಿಸಲು ಅಸಾಧ್ಯ. ಇರಲಿ ಇರಲಿ, ಈಕೆಯು ಯಾರಾಗಿರಬಹುದು? ಓ, ಪಾಂಡವರ ಪತ್ನಿ ಪಾಂಚಾಲಿಯು. ಬಹುದಿನದ ಬೇಟೆ ಇಂದು ತಾರಾಗೆ ಬಂದು ಬೇಡನ ಬಲೆಗೆ ಬಿದ್ದಿದೆ. ಇಲ್ಲಿ ಪಾಂಡವರ ಸುಳವೇ ಇಲ್ಲವಲ್ಲ. ಇದೇ ಸರಿಯಾದ ಸಮಯ. ದೇವಿ ದೇವಿ. ಓಹೋ, ಭಾವನವರೇ, ಯಾವಾಗ ಬಂದಿರಿ? ನಡೆಯಿರಿ, ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ. ದೇವಿ, ನಿನ್ನ ಆದಿತ್ಯವನ್ನು ನಾನು ಸ್ವೀಕರಿಸಲು ಇಲ್ಲಿಗೆ ಬಂದಿಲ್ಲ. ಕಾಮಿಗಳ ಪ್ರೇಮಿಯಂತೆ ನಿನ್ನ ಮುಂಗೋಲ ಕಟೋಕಪಕ್ಷವನ್ನು ವೀಕ್ಷಿಸಲು ಬಂದಿದ್ದೇನೆ ಕಿಶೋರೇ. ಅಣ್ಣ, ನೀವೇನು ಹೇಳ್ತಿರುವಿರೋ ನನಗೆ ಒಂದು ಅರ್ಥವಾಗುತ್ತಿಲ್ಲ. ಅರ್ಥವಾಗುವುದು ರಾಣಿ, ಅರ್ಥವಾಗುವುದು. ಈ ಸಿಂಧುರಾಜನ ಸಾರ್ವಭೌಮಳಾಗಿ ಈ ಹೃದಯ ಸಿಂಹಾಸನವನ್ನು ಸೇರಿ ಸರಸವಾಡಿದ ಮೇಲೆ ತಾನೇ ಅರ್ಥವಾಗುವುದು ರಾಣಿ. ಬಾ, ಈ ರಸಿಕನರ ಸ್ವಭಾವ ಬಂಧನವನ್ನು ಸೇರಿ ಸುಗಿಸು ಬಾ. ಛೀ, ಪಾಪಿಷ್ಠನೇ. ಅಣ್ಣ ಎಂದು ಕರೆದರೆ ಇಂಥ ಮಾತುಗಳನ್ನು ಆಡುತ್ತಿರುವೆಯಲ್ಲ, ನಿನಗೆ ನಾಚಿಕೆ ಆಗುವುದಿಲ್ಲವೇನು? ಪತಿ ಪತಿ ಎಂದಂಬಲಿಸುವೆ ನಿನ್ನ ಪತಿ. ಪತಿ ಪತಿ ಎಂದಂಬಲಿಸುವೆ ನಿನ್ನ ಪತಿ. ಬಾರ ಬಳಿಗೆ ಪಾಂಡು ಸತಿ ನಾನಿರುವೆ ನಿನ್ನ ಪತಿ. ಬಾರ ಬಳಿಗೆ ಪಾಂಡು ಸತಿ ನಾನಿರುವೆ ನಿನ್ನ ಪತಿ. ಪತಿ ಪತಿ ಎಂದಂಬಲಿಸುವೆ ಎಲ್ಲಿರುವರು ನಿನ್ನ ಪತಿ. ಕರೆದು ಬೆಳಿವೆ ಕಗ್ಗವ ತರುವೆ ನಿನ್ನ ಪತಿಗಳ. ಕರೆದು ಬೆಳಿವೆ ಕಗ್ಗವ ತರುವೆ ನಿನ್ನ ಪತಿಗಳ. ಪರಾಕ್ರಮದಿ ಇರೋದು ಸಿಂಹದಾಂತರ ವಧಿಸುವೆ ದ್ರೌಪದಿ. ಪರಾಕ್ರಮದಿ ಇರೋದು ಸಿಂಹದಾಂತರ ವಧಿಸುವೆ. ಪತಿ ಪತಿ ಎಂದಂಬಲಿಸುವೆ ಎಲ್ಲಿರುವರೆ ನಿನ್ನ ಪತಿ. ಎಲ್ಲಿರುವರೆ ನಿನ್ನ ಪತಿ. ಬಾರ ಬಲಿಗೆ ಪಾಂಡು ಸತಿ ನಾನಿರುವೆ ನಿನ್ನ ಪತಿ. ಬಾರ ಬಲಿಗೆ ಪಾಂಡು ಸತಿ ನಾನಿರುವೆ ನಿನ್ನ ಪತಿ. ಪತಿ ಪತಿ ಎಂದಂಬಲಿಸುವೆ ಎಲ್ಲಿರುವರೆ ನಿನ್ನ ಪತಿ. ಎಲ್ಲಿರುವರೆ ನಿನ್ನ ಪತಿ. ಎಲ್ಲಿರುವರೆ ನಿನ್ನ ಪತಿ. ಹಬಲೆ, ನಾನು ಮುರಿದರೆ ಮುಕ್ಕಣ್ಣನೇ ಎದುರಿಸಿಬಲ್ಲೆ. ಪತಿಗಳಂತೆ ಪತಿಗಳು ಅಂದು ರಾಜು ಸಭೆಯಲ್ಲಿ ನಿನ್ನ ಸೀರೆಯನ್ನು ಸೆಳೆಯುವಾಗ ನಿನ್ನ ಪತಿಗಳ ಪರಾಕ್ರಮವು ಎಲ್ಲಿ ಹೋಗಿ ಏನಾಗಿತ್ತೆ ಕಿಶೋರಿ? ಎಲೆಲೋ ನೀಚನೆ, ಅಗ್ರಜನ ಮಾತಿಗೆ ಎದುರಾಡಬಾರದೆಂದು ನನ್ನ ಪತಿಗಳು ಸುಮ್ಮನಿದ್ದರು. ಇಲ್ಲದಿದ್ದರೆ ಆ ಪಾಪಿಗಳ ರುಂಡ ಮುಂಡಗಳು ರಕ್ತದ ಓಕುಳಿಯಲ್ಲಿ ತೇಲಾಡುತ್ತಿದ್ದವು. ಪಂಚಪತಿಗಳ ಪಂಜರದ ಗಿನಿಯೇ ಪಂಚವೇಗೆ ನನ್ನಳು. ಮರು ಮಾತನಾಡದೆ ನನ್ನಿಂದ ಬಾ. ನಿಲ್ಲಲೆ ಸುಂದರೆ ಎಲ್ಲಿಗೆ ಹೋಗುವೆ. ನಿಲ್ಲಲೆ ಸುಂದರೆ ಎಲ್ಲಿಗೆ ಹೋಗುವೆ.
ಬಿಡಲಾರೆ ನಿನ್ನನು ಇಲ್ಲಲೆ ಸುಂದರಿ ಎಲ್ಲಿಗೆ ಹೋಗುವೆ ವಂಚಿಸಿ ನನ್ನನ್ನು ಸಂಚರಗೊಳಿಸುವೆ ಬಾಯಿ ವಂಚಿಸಿ ನನ್ನನ್ನು ಸಂಚರಗೊಳಿಸುವೆ ಎಲ್ಲಿಗೆ ಹೋಗುವೆ ಬಿಡಲಾರೆ ನಿನ್ನನ್ನು ಎಲ್ಲಿಗೆ ಹೋಗುವೆ ಬಿಡಲಾರೆ ನಿನ್ನನ್ನು ನಿಲ್ಲಲೆ ಸುಂದರಿ ಎಲ್ಲಿಗೆ ಹೋಗುವೆ ಮರು ಮಾತನಾಡದೆ ನನ್ನಿಂದ ಬಾ ಇಲ್ಲವಾದರೆ ಇಲ್ಲೇ ನಿನ್ನನ್ನು ಬಲತ್ಕರಿಸುವೆನು ನಿನ್ನ ಶೀಲವಾಗಿ ಹೋಯ್ತು ಬಾ. ಎಲ್ಲೆಲ್ಲೋ ನೀಸಲಿ ಅಯ್ಯೋ ಪತಿಗಳೇ ನನ್ನನ್ನು ಕಾಪಾಡಿ ಕಾಪಾಡಿ ದೇವಿ ಇಗೋ ಬಂದವು ಹೆದರಬೇಡು. ಓ ಸಿಂಧು ರಾಜ ನಂಜುನಾಗದ ಎಂದು ತಾನಾಗೆ ಬೇಡರ ಬಲೆಗೆ ಬಿದ್ದಿದ್ದಲ್ಲ. ಕೊಲ್ಲಿದ್ದನನ್ನು ಸಹೋದರರೇ ಭೀಮಸೇನ, ಶಾಂತನಾಗು ಶಾಂತನಾಗು. ಭೀಮ ದುಡುಕದಿರು ತಮ್ಮ, ಭೀಮ ದುಡುಕದಿರು ತಮ್ಮ. ದುಷ್ಟಲೆಯ ಮಗೆ ಸೋದರಿಯಲ್ಲವೇ ಭೀಮ ಭೀಮ ಅಣ್ಣ ದುಷ್ಟಲೆಯ ಮಗೆ ಸೋದರಿಯಲ್ಲವೇ ಕೊಂದರೆ ಇವನ ಆಗುವಳು. ಕೊಂದರೆ ಇವನ ಆಗುವಳು. ಭೀಮ ದುಡುಕದಿರು ತಮ್ಮ, ಭೀಮ ದುಡುಕದಿರು ತಮ್ಮ. ಸಹೋದರ ಭೀಮಸೇನ, ಈತನ ಪತ್ನಿಯಾದ ದುಶ್ಶಲೆಯೂ ನಮಗೆ ಸೋದರಿಯಲ್ಲವೇ? ಈತನನ್ನು ಕೊಲ್ಲುವುದರಿಂದ ನಾವೇ ಆಕೆಯ ಮಾಂಗಲ್ಯವನ್ನು ಕಿತ್ತಂತಾಗುವುದಿಲ್ಲವೇ? ಆದ್ದರಿಂದ ಇವನನ್ನು ಬಿಟ್ಟು ಬಿಡಿರಿ. ಅಣ್ಣ, ಅಂಗನೇರ ಸಂಘ ಬಯಸಿ ಬಂದಿರುವ ಈ ಸಿಂಧೂರಾಜನ ಶಿರವು ನನ್ನ ಸರಾಂಜನಿಯ ಜಯಂಕಾರಕ್ಕೆ ಸಿಕ್ಕಿ ನರ್ತಿಸಲೇ ಈ ನಾಯರಿಂದ ನೀವಿತ್ತ ಬನ್ನಿ. ಕೊಲ್ಲಿರಿ ಇದನ್ನು. ಸಹೋದರರೇ ನಿಲ್ಲಿರಿ ನಿಲ್ಲಿರಿ, ಶಾಂತರಾಗಿ. ಅಣ್ಣ ಹೆಜ್ಜೆ ಹೆಜ್ಜೆಗೂ ಶಾಂತಿ, ಮಾತಿ ಮಾತಿಗೂ ಮೈತ್ರಿ. ನಿನ್ನ ತಮ್ಮಿಂದರ ಬಾಳ ಭವನವು ಇನ್ನೆಷ್ಟೋ ದಿನ ಹಿಮ್ಮೆಡದಿಂದಿರಬೇಕು. ದೈತ್ಯ ತಿರುಗಿ ನಡೆದೇ ಹೊರಟಿ ಹೋಗು. ಸಹೋದರರೇ, ಇಂದಿಗೆ ನಮ್ಮ 12 ವರ್ಷ ಅಜ್ಞಾತವಾಸವು ಮುಗಿದು, ಇಂದಿಗೆ ನಮ್ಮ 12 ವರ್ಷ ಅರಣ್ಯವಾಸವು ಮುಗಿಯಿತು. ಇನ್ನು ಉಳಿದಿರುವುದು 1 ವರ್ಷ ಅಜ್ಞಾತವಾಸ ಮಾತ್ರ. ಈ ವೇಳೆಯಲ್ಲಿ ನಾವೆಲ್ಲರೂ ವೇಷಧಾರಿಗಳಾಗಿ ವಿರಾಟ ನಗರಕ್ಕೆ ತೆರಳೋಣ. ಎಂತಹ ಆಪತ್ ವಿಪತ್ ಬಂದರೂ ಸಂಯಮ ನಿಮಗಿರಲಿ. ನಡೆಯಿರಿ, ಹೋಗೋಣ. ಅಲ್ಲಿವರೆಗೂ ಈ ಆಯುಧಗಳನ್ನು ಎಲ್ಲಿ ಇಡುವುದು? ಅದೋ ಅಲ್ಲಿ ಕಾಣುತ್ತಿರುವ ಬನ್ನಿ ವೃಕ್ಷದಲ್ಲಿರಿಸು. ಅರ್ಜುನನಲ್ಲದೆ ಮತ್ತಾರು ಅದನ್ನು ಮುಟ್ಟಕೂಡದು. ನಡೆಯಿರಿ, ಹೋಗೋಣ. ದೇವಿ, ದೇವ ಉತ್ತರ ನೀಲಿ ಗಗನದಲ್ಲಿ ತೇಲಿ ಬರುತ್ತಿರುವ ಹಾಲು ಬಣ್ಣದ ಹೊಳಪಿನ ಬೆಳೆದಿಂಗಳನ್ನು ನೋಡು, ಅದೆಷ್ಟೋ ಮನೋಹರವಾಗಿದೆ. ಹೌದು ಪ್ರಾಣೇಶ್ವರ. ಅದರ ಚೆಲುವಿನ ಪ್ರತಿರೂಪದಂತಿರುವ ನೀನು ಸೌಂದರ್ಯದ ಕಣಿವೆಯಾಗಿರುವೆ. ಹೌದೇ ಪ್ರಿಯ.
ದೇವಿ, ನಿನ್ನ ಮುಖವು ನಗೆ ಮಂದಾರವಾಗಿ, ನಿನ್ನ ಕಣ್ಣುಗಳು ಕಮಲದ ದಳದಂತಿದೆ, ನಿನ್ನ ನಾಸಿಕವು ಸಂಪಿಗೆಯ ದಳದಂತಿದೆ. ಆಹಾ, ನಿನ್ನ ದಂತೋಕ್ತಿಯು ಮುತ್ತಿನ ಹಾರದಂತಿದೆ. ಹೌದೇ ಪ್ರಿಯ? ಈ ನಿನ್ನ ನುಣುಪಾದ ಕೆನೆಯು ಪುಷ್ಪದಂತೆ ಕೋಮಲವಾಗಿದೆ. ಬಾ, ಈ ನಿನ್ನ ಪ್ರಿಯಕರನಿಗೆ ನೆಲೆ ನೀಡು ಬಾ, ಧನ್ಯನಾಗೋಣ ನಿನ್ನ ಪ್ರೇಮೆ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಪ್ರಿಯತಮೇ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮ, ಓ ಪ್ರಿಯತಮ. ಓ ಪ್ರಿಯತಮೇ, ಓ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು. ಏ ಕುಯ್ಯುವ ಕಾಲ್ಗೆಜ್ಜೆ ಮೆರವ ಮದ್ದನದಿ ನಮ್ಮ ಬೆಸುಗೆಯಲ್ಲಿ, ಅಗಲಿರುಳಾಯ್ತು ಇರುಳು ಅಗಲಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೇ, ಕುಣಿವ ಕಾಲ್ಗೆಜ್ಜೆ ಮೆರವ ಮದ್ದನದಿ ನಮ್ಮ ಬೇಸುಗೆಯಲ್ಲಿ, ಅಗಲಾಯ್ತು ಇರುಳು ಅಗಲಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೇ, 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 ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು, ನನ್ನ
ಮನಸಾರೆ ಬಂದ ಹೃದಯದಲ್ಲಿ ಪ್ರಿಯತಮೆ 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 ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ದೇವ ದೇವಿ ಸ್ವಾಗತ ಸುಸ್ವಾಗತ ಪ್ರಿಯ ರೇ ಪ್ರಾಣೇಶ್ವರ ಪ್ರೇಮ ಮಂದಿರನ ಕದಲದಿರಿದೆ ಬಾರಿಯ ಪ್ರೀತಿ ಮಾತುಗಳ ತೋರಣ ಸುಟ್ಟಿದೆ ನೋಡಿಯ ಪ್ರೇಮ ಮಂದಿರನ ಕದಲದಿರಿದೆ ಬಾರಿಯ ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡಿಯ ನನ್ನ ಆಸೆಗಳ ಹೂವನ್ನು ಹಾಕಿದೆ ಕಾಣೆಯ ನನ್ನ ಆಸೆಗಳ ಹೂವನ್ನು ಹಾಕಿದೆ ಕಾಣೆಯ ಓಡಿ ಬಂದು ಹೇಳಬೇಕೆ ಪೂರೈಸೆಯ ನನ್ನಲ್ಲಿ ನೀ ನೋಡುತ್ತ ಪ್ರೀತಿಯ ಮಾತಾಡುತ್ತ ನನ್ನಲ್ಲಿ ನೀ ನೋಡುತ್ತ ಪ್ರೀತಿಯ ಮಾತಾಡುತ್ತ ಸೇರೆಯ ಸುಖ ನೀಡುತ್ತ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಪ್ರಭು ಮೂರು ಲೋಕದ ಗಂಡುಗಲಿಯಾದ ನಿಮ್ಮಂತಹ ವೀರಪತಿನ ಪಡೆದ ನಾನು ಭಾಗ್ಯಶಾಲಿಯಲ್ಲವೇ ಸ್ವಾಮಿ ಮಾತನಾಡಿ ಪ್ರಿಯ ಮಾತನಾಡುವುದಿಲ್ಲವೇ ಮಧುಕರೆ ಯಾವ ತಂತ್ರವಾದರೇನು ಮದನನ ಅಂಬಿಗನ ಮೋಹಕ ಬಲೆಗೆ ಬಲಿಯಾಗದಿರುವವು ಯಾವ ವರ್ಗವಿರುವುದು ಹೇಳು ಪ್ರಳಯ ಕಾಲದ ರುದ್ರನೇ ಅರ್ಧನಾರೀಶ್ವರನ ಆದ ಮೇಲೆ ಇನ್ನುಳಿದವರ ಗತಿಯೇನು ಅದನ್ನು ಚಿಂತಿಸುವುದು ಮಿತಿಯಿಲ್ಲದ ಚರ್ಚೆಯಾಗುವುದಲ್ಲವೇ ಹೌದೇ ಪ್ರಿಯ ಬಾ ಈ ಪ್ರಾಣಾಯಾಮದಲ್ಲಿ ತೇಲಾಡೋಣ ಬಾ ತೇಲಾಡಬೇಕೆ ಸ್ವಾಮಿ ಹೌದು ದೇವಿ ತಮ್ಮ ವಿಚೇತೆ ಆಗಬೇಕು ಪ್ರಿಯ ಅಭಿಮಾನಿನ ಪ್ರಿಯರಾಣಿ ಸ್ವರ ಸಂಗೀತದ ವಾಣಿ ಸೌಗಂಧದ ಪರಿಮಳ ಚೆಲ್ಲಿ ಮನಕಾನಂದ ಮನಕಾನಂದ ನೀಡುವ ಮನಕಾನಂದ ಬೀರುವ
ಈ ಕಣ್ಣು ಕಮಲಗಳು ಮುಂಗುರುಳು ತುಂಬಿಹಲು ನಾಸಿಕವು ಸಂಪಿಗೆಯೋ ನಗಲು ವನವೋ ಈ ಕಣ್ಣು ಕಮಲಗಳು ಮುಂಗುರುಳು ತುಂಬಿಹಲು ನಾಸಿಕವು ಸಂಪಿಗೆಯೋ ನೀನಗಲು ವನವೋ ಬಾ ನನ್ನ ರಾಣಿ ನಿನ್ನ ಅಂದವನ್ನು ವರ್ಣಿಸಿ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸಿ ಚೆನ್ನ ನಿನ್ನಂದಕ್ಕೆ ಸೋತೆನಾ ಸೋತೆನಾನೋ ನಿನ್ನಂದಕ್ಕೆ ಸೋತೆನಾ ಸೋತೆನಾನೋ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನನ್ನ ಪ್ರೇಮದ ಸುಮರಾಣಿ ನೊಲವೆ ಓಡಿ ಬಾ ನೊಲವೆ ಓಡಿ ಬಾ ನೊಲವೆ ಓಡಿ ಬಾ ನಿನ್ನಂತರಂಗವ ನಾನೇನು ಬಲ್ಲೆನೋ ಜಯೇಳು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವ ನಾನೇನು ಬಲ್ಲೆನೋ ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ಸುಂದರರ ವಾನನ್ನ ಪ್ರೇಮರಣಿ ನಿನ್ನನ್ನು ಬಳಸಿ ವಾನನ್ನ ಪ್ರೇಮರಣಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನನ್ನ ಪ್ರೇಮದ ಸುಮರಾಣಿ ನೊಲವೆ ಓಡಿ ಬಾ ನೊಲವೆ ಓಡಿ ಬಾ ನೊಲವೆ ಓಡಿ ಬಾ ಸ್ವಾಮಿ, ದೇವಿ ಈ ನಿಮ್ಮ ರೂಪಿಗೆ ಈ ನಿಮ್ಮ ಲಾವಣ್ಯಕ್ಕೆ ನಾನು ಎಂದೋ ಮನಸೋತೆನಲ್ಲವೇ ಪ್ರಿಯ? ಹೌದಾ ದೇವಿ? ದೇವ, ದೇವಿ ಹೂಗಳು ಅರಳಿ ಭ್ರಮರಗಳನ್ನು ಸಂತೃಪ್ತಿಪಡಿಸುವುದು ಪ್ರಕೃತಿಯ ಸಹಜ ನಿಯಮ. ಹಾಗೆ ನೀವು ಎಂದು ನನ್ನನ್ನು ಪಾಣಿಗ್ರಹಣ ಮಾಡಿಕೊಂಡಿರು ಅಂದೇ ನಾನು ನಿಮ್ಮ ಕೈವಶವಾದೇನಲ್ಲವೇ ಪ್ರಿಯ? ಹೌದು ದೇವಿ. ಹೌದು ಸ್ವಾಮಿ. ಲಜ್ಜೆಂಕಿ ಶುಭಾಂಗಿ, ನಿನ್ನ ದೇವಿ ನಿನ್ನ ದೇವ? ಅಂದವಾದ ಚೆಂದುಟಿಯಲ್ಲಿ ಚುಮ್ಮುತ್ತಿರುವ ಜೇನಿನ ಸವಣಿಸುವ ಅದಕ್ಕಾಗಿ ದುಂಬಿಯಂತೆ ಚಟಪಡಿಸುತ್ತಿರುವ ಈ ನಿನ್ನ ಅಭಿಮಾನಿನ ಹಪ್ಪಿ ಅನುರಾಗದ ಅಮೃತ ವರ್ಷವನ್ನು ಕರೆ, ಆಗ ನಾನು ಪುನೀತನಾಗುವೆನು. ಪ್ರಾಣೇಶ್ವರ, ಈ ತುಂಟ ಮಾತುಗಳಿಗೆ ಏನು ಕಮ್ಮಿ ಇಲ್ಲ. ದೇವಿ
ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಗಾನಂದವ ನೀಡುವಾರೆ. ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀ? ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀ? ನನ್ನ ನಿನ್ನ ಪ್ರೇಮದ ಕಾವ್ಯ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಜಗದೊಳಗೆ ಇರಲಿ ಜಗದೊಳಗೆ. ಅನುದಿನ ಅನುಚನ ಅನುಚನ ಬೆರೆತ ಹಾಲು ಜೇನು ನನ್ನದಿ. ಮನದಾಸ ನಿನ್ನ ಬಯಸುತ್ತಿದೆ ಓ ಸುಂದರಿ. ಸಮಯ ಸಂಗೀತದಿ ಸಮಯ ಸಂಗೀತದಿ ಮನಕಾನಂದವ ನೀಡುವಾರೆ. ಮನದಾಸ ನಿನ್ನ ಬಯಸುತ್ತಿದೆ ಓ ಸುಂದರಿ. ಪ್ರಿಯೆ, ಬಯಸಿದ ತೋಳ ತೆರೆಯ ನೀಡದೆ ಓಡುವೆ ನೀ. ಬಯಸಿದ ನಿನ್ನ ತೋಳ ತೆರೆಯ ನೀಡದೆ ಓಡುವೆ ನೀ. ನನ್ನ ನಿನ್ನ ಪ್ರೇಮದ ಕಾವ್ಯ ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಸ್ಥಿರವಾಗಿರಲಿ ಹರೆಯೊಳಗೆ ಮಿಲನದ ತನುಮನ ಮಿಲನದ ತನುಮನ ಬೆರೆತ ಹಾಡು ಬೆಳ್ಳಂತೆ. ಪ್ರಿಯ ಪ್ರಾಣೇಶ್ವರ, ಪ್ರಾಣೇಶ್ವರಿ. ಬೇಸರವಾಗುತ್ತಿರುವುದೇ? ಇಲ್ಲ ದೇವಿ, ನಿಜವಾಗಿಯೂ ನಿಜವಾಗಲು ದೇವಿ. ಕೋಪವಿಲ್ಲವೇ? ಕೋಪವಿಲ್ಲ ದೇವಿ, ಸತ್ಯವಾಗು. ಸತ್ಯವಾಗಲು ದೇವಿ. ಸಂತೋಷವಾಯಿತು. ಸಂತೋಷವಾಯಿತು ದೇವಿ, ಎಷ್ಟು ಸಂತೋಷವಾಯಿತು? ತುಂಬಾ ಸಂತೋಷವಾಯಿತು, ಬಹಳ ಸಂತೋಷವಾಗಲಿಲ್ಲವೇ? ಬಹಳ ಸಂತೋಷವಾಯಿತು ದೇವಿ. ಆಹಾ, ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ. ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ. ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡುವ. ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ. ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ. ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ. ಪ್ರಾಣೇಶ್ವರ, ಪ್ರಾಣೇಶ್ವರಿ. ಹೇಳಿ ಸ್ವಾಮಿ, ಮಾತನಾಡುವುದಿಲ್ಲವೇ? ಇಲ್ಲ ಸ್ವಾಮಿ. ಹೊರಡೋಣವೇ? ಹೊರಡೋಣ ದೇವಿ. ಬನ್ನಿ ಪ್ರಿಯ. ಇಂದ 12 ವರ್ಷ ಅರಣ್ಯವಾಸವು ಮುಗಿದು 1 ವರ್ಷ ಅಜ್ಞಾತವಾಸವು ಮುಗಿದು ನಮ್ಮ ಪುತ್ರ ಅಭಿಮನ್ಯುವಿಗೆ ಈ ರಾಜನಾದ ವಿರಾಟ ರಾಜನ ಪುತ್ರಿಯೊಡನೆ ವಿವಾಹವಾಯಿತು. ಈಗ ಮುಂದೇನು ಮಾಡುವುದು? ಧರ್ಮನಂದನ, ಮಾಡುವುದಿನ್ನೇನು? ನೇರವಾಗಿ ಹಸ್ತಿನಾವತಿಗೆ ಹೋಗಿ ನಮ್ಮ ರಾಜ್ಯವನ್ನು ನಮಗೆ ಕೊಡಿ ಎಂದು ಕೇಳುವುದಷ್ಟೇ. ಅವರನ್ನು ಬರಮಾಡಿಕೊಳ್ಳಿರಿ.
ವಾಸುದೇವ ಪರಮ ಕುಪಾಮಯ ಶ್ರೀ ವಾಸುದೇವ ಪರಮ ಕುಪಾಮಯ ಸುರನರ ವಂದಿತ ಸುಂದರ ರೂಪ ಸುರನರ ವಂದಿತ ಸುಂದರ ರೂಪ ಶ್ರೀ ವಾಸುದೇವ ನಿನ್ನ ಮಾಯಯ ಅರಿತವರಾರು ನಿನ್ನ ತಂತ್ರವ ತಿಳಿದವರಾರು ನಿನ್ನ ಮಾಯಯ ಅರಿತವರ್ಯಾರೋ ನಿನ್ನ ತಂತ್ರವ ತಿಳಿದವರ್ಯಾರೋ ನಿನ್ನ ಗುಣಗಳನ್ನು ಹೊಂದಿಬರಾರೋ ನಿನ್ನ ಗುಣಗಳನ್ನು ಹೊಂದಿಬರಾರೋ ನಿನ್ನನ್ನು ಹೋಲುವ ದಂಡರ್ಯಾರೋ ನಿನ್ನನ್ನು ಹೋಲುವ ದಂಡರ್ಯಾರೋ ಶ್ರೀ ವಾಸುದೇವ ಪರಮ ಕುಪಾಮಯ ಸುರನರ ವಂದಿತ ಸುಂದರ ರೂಪ ಶ್ರೀ ವಾಸುದೇವ ಯದುಪತಿಗೆ ನಮಸ್ಕರಿಸುವೆನು. ಸಂಜಯ ನಿನ್ನ ಪ್ರಯತ್ನಕ್ಕೆ ಶುಭವಾಗಲಿ. ಸಂಜಯ, ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮದಿಂದಿರುವರೇ? ಧರ್ಮನಂದನ, ಹಸ್ತಿನಾವತಿಯಲ್ಲಿ ನಾನು ಯಾವ ಶುಭಕ್ಷೇಮವನ್ನು ಹೇಳಲಿ? ಘೋರ ಪಶುವಿನ ಹಿಡಿತಕ್ಕೆ ಸಿಕ್ಕಿದ ಮರುಭೂಮಿಯಂತೆ ಆಗಿದೆ ಕುರು ಸಾಮ್ರಾಜ್ಯದ ಬಾಳು. ಭೀಷ್ಮ ದ್ರೋಣಾದಿ ಆಗಿ ಎಷ್ಟೇ ಸಮಾಧಾನದಿಂದ ಹೇಳಿದರೂ ಕೇಳದೆ ಆ ಸುಯೋಧನನು ಯುದ್ಧ ಮಾಡುವುದಕ್ಕೆ ಸಿದ್ಧವಾಗಿರುವ ಧರ್ಮನಂದನ. ಸಂಜಯ, ಆ ಕೌರವೇಶ್ವರನ ತಲೆಗಳು ಚೆನ್ನಾಗಿವೆ ತಾನೇ? ಅವನ ತಮ್ಮ ದುಶ್ಯಾಸನ ಮೈ ತುಂಬಿದ ರಕ್ಷ ಮಾಂಸಗಳಿಗಾಗಿ ರಕ್ತಕ್ಕಾಗಿ ಈ ಭೀಮಸೇನನು ಸಿದ್ಧನಾಗಿದ್ದೇನೆಂದು ಈ ಭೀಮಸೇನ ಮಾತು ಹೇಳಿದ ಮಾತೆಂದು ಹೇಳು. ಸಂಜಯ, ಆ ಕೌರವೇಶ್ವರನು ಯುದ್ಧವನ್ನು ಸಿದ್ಧ ಮಾಡುವ ಮೊದಲೇ ಗೋಗ್ರಹಣ ಸನ್ನಿವೇಶವನ್ನು ಗಂಧರ್ವನ ಪ್ರಾಸಂಗವನ್ನು ನೆನಪಿಗೆ ತಂದುಕೊಳ್ಳುವಂತೆ, ಅಲ್ಲದೆ ಅಂದು ರಾಜಸಭೆಯಲ್ಲಿ ಭೀಮಾರ್ಜುನರು ಮಾಡಿರುವ ಪ್ರತಿಜ್ಞೆಯನ್ನು ಮರೆತಿಲ್ಲವೆಂದು ನಿಮ್ಮವರಿಗೆ ತಿಳಿಸು. ಮಧುಸೂದನ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನು? ಸಂಜಯ, ನಾನಂತೂ ಯುದ್ಧ ವಿರೋಧಿ. ಹಿಂದೆ ಆದದ್ದನ್ನು ಮರೆತು ನಮ್ಮ ರಾಜ್ಯವನ್ನು ನಮಗೆ ಮರಳಿಸಿಕೊಟ್ಟರೆ ನಾನಂತೂ ಖಂಡಿತ ಯುದ್ಧವನ್ನು ನಿಲ್ಲಿಸಿ ಬಿಡುತ್ತೇನೆ. ಮಧುಸೂದನ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನು? ಸಂಜಯ, ಈ ಪಾಂಡವರು ಯುದ್ಧಕ್ಕೂ ಸಿದ್ಧ, ಸಂಧಿಗೂ ಸಿದ್ಧ. ಇವೆರಡರಲ್ಲಿ ದುರ್ಯೋಧನನು ಯಾವುದು ಬೇಕಾದರೂ ತೀರ್ಮಾನಿಸಲಿ. ಆದರೆ ಒಂದು ಸಂಜಯ, ಪರಮ ಸಾಧ್ವಿಯಾದ ಪಾಂಚಾಲಿಯನ್ನು ಸಭೆಗೆ ಎಳೆತಂದು ಆಕೆಯ ಸೀರೆಯನ್ನು ಸೆಳೆದು ಅಪಮಾನ ಪಡಿಸಿದಾಗ ಕೃಷ್ಣ ಕೆಟ್ಟೆನೋ ಕಾಪಾಡು ಎಂದು ಕರೆದ ಕೂಗು ಇನ್ನು ನನ್ನ ಹೃದಯದಲ್ಲಿ ನೆಲೆಗೊಂಡಿದೆ. ಸಂಜಯ, ಕುರು ಪಾಂಡವರಲ್ಲಿ ಧರ್ಮ ಯಾರ ಕಡೆ ಇರುತ್ತದೆ, ನಾನು ಅವರ ಕಡೆ ಇರುತ್ತೇನೆ. ಈ ವಿಚಾರವನ್ನು ನಿಮ್ಮವರಿಗೆ ತಿಳಿಸು. ದೇವ, ಸಹೋದರರ ವರೆಯನ್ನು ತಪ್ಪಿಸಲು ಒಂದೇ ಒಂದು ಬಾರಿ ಹಸ್ತಿನಾವತಿಗೆ ಸಂಧಿ ಮಾಡಿ ಸಹೋದರರ ವರೆಯನ್ನು ತಪ್ಪಿಸೋ ದೇವ. ಪ್ರಯತ್ನಿಸಿ ನೋಡೋಣ ಸಂಜಯ. ದೇವ, ನಾನಿನ್ನು ಹೋಗಿ ಬರುವೆನು. ಹೋಗಿ ಬಾ, ನಿಮಗೆ ಮಂಗಳವಾಗ್ತಿ. ಧರ್ಮನಂದನ, ನಿಮ್ಮ ನಿಜವಾದ ರಹಸ್ಯವನ್ನು ನನ್ನೊಡನೆ ತಿಳಿಸಿದರೆ ನಾನೇ ಹಸ್ತಿನಾವತಿಗೆ ರಾಯಭಾರಿಯಾಗಿ ಹೋಗುತ್ತೇನೆ. ಸಮರವನೊಲ್ಲೆನಯ್ಯ
ಸಮರವನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ ಮುರಾರಿ ಮೈಪನಾಗಿ ಪಾಪದ ಬರೆಯ ಧರಿಸೆನಯ್ಯ ಶಿರದಲ್ಲಿ ಬಂಧು ಬಾಂಧವರ ರಕ್ತದಿಮ್ಮಿಂದು ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂತೋ ಮುಂದೆ ಘೋರ ಹತ್ಯೆಯ ವೀಕ್ಷಿಸೆ ಸಹಿಸೆ ದಿಟದಿ ಕೆರಳು ಸಂದಿಗೆ ಆಪತ್ ಬಂದುವೆ ಕರ ಮುಗಿದು ಬೇಡುವೆನು ಕೃಷ್ಣ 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 ಕಾಳಗ ಗೈವುದು ಅಸಮತವೆನಗೆ ಕಾಳಗ ಗೈವುದು ಅಸಮತವೆನಗೆ ಚಾಳಿಸಬೇಡನ್ನ ಓ ಗುರುದೇವ ಚಾಳಿಸಬೇಡನ್ನ ಓ ಗುರುದೇವ ಕದನವು ಬೇಡ ಮಗೆ ಓ ದೇವ ಕದನವು ಬೇಡ ಮಗೆ ಶಾಂತಿಯಿಂದಲೇ ರಾಜವ ಪಡೆವ ಕೃಷ್ಣ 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 ಶಾಂತಿಯಿಂದಲೇ ರಾಜವ ಪಡೆವ ಶಾಂತಿಯಿಂದಲೇ ರಾಜವ ಪಡೆವ ಅಂದವ ಮಾಡೆನ್ನ ಬೇಡುವೆ ದೇವ ಅಂದವ ಮಾಡೆನ್ನ ಬೇಡುವೆ ದೇವ ಕದದಿಂದ ದಗುವ ಪಾಪದ ಫಲವೇನು ಕದನದಿಂದೊದಗುವ ಪಾಪದ ಫಲವೇನು ಕದನವು ಬೇಡ ಮಗೆ ಓ ದೇವ ಕದನವು ಬೇಡ ಮಗೆ ಪರಮಾತ್ಮ ಕೇವಲ ನೆಲದಾಸೆಗಾಗಿ ಕುರುಪಾಂಡವರು ಒಡೆದಾಡಿ ಮಡಿದರೆಂಬ ಅಪಕೀರ್ತಿಯು ನಮಗೆ ಬೇಡ. ಅವನು ರಾಜ್ಯವನ್ನು ನೀಡದಿದ್ದರೂ ಸರಿಯೇ, ಕೇವಲ 5 ಊರುಗಳನ್ನಾದರೂ ನೀಡಲಿ ಪರಮಾತ್ಮ. ಈ ಯುದ್ಧವನ್ನು ಖಂಡಿತ ನಿಲ್ಲಿಸಿಬಿಡುತ್ತೇನೆ. ಧರ್ಮನಂದನ, ನೀವು ಬಯಸುವ 5 ಊರುಗಳಾದರೂ ಯಾವುವು?
ರುದ್ರಪ್ರಸ್ಥ, ಋಕಪ್ರಸ್ಥ, ವಾಸಂತಿ, ವೈಜಯಂತಿ ಈ 5 ಊರುಗಳೇ ನಾವು ಬಯಸುವ ಊರುಗಳು. ಅಥವಾ ಹಸ್ತಿನಾವತಿ ಎಂಬ ಒಂದು ಊರನ್ನು ನಮ್ಮ ಭೀಮಸೇನನಿಗೆ ಕೊಟ್ಟು ಬಿಡಲಿ. ನಾನಂತೂ ಯುದ್ಧವನ್ನು ನಿಲ್ಲಿಸಿ ಬಿಡುತ್ತೇನೆ ಪರಮಾತ್ಮ. ಭೀಮ, ಇದಕ್ಕೆ ನಿನ್ನ ಅಭಿಪ್ರಾಯವೇನೋ? ಇನ್ನೇನು ಮಾಡುದು ವಾಸುದೇವ? ಅಣ್ಣ ಹೇಳಿದಂತೆ ಅವನು ಕೊಡುವ ಆ 5 ಊರುಗಳನ್ನು ನನ್ನ ಅಣ್ಣನಿಗೆ ಕೊಡು. ಇದೇನು ಗುಡುಗೆ ಹಾರ್ಬಡಿಸುತ್ತಿದ್ದ ಮೇಘ ಮಂಡಲವೇ ಕರಗಿ ಹಿಮದ ಎಪ್ಪಾಯಿತಲ್ಲ. ಅರ್ಜುನ, ಭೀಮನು ಯುದ್ಧಕ್ಕೆ ಎದುರುತ್ತಿರುವವನಲ್ಲವೇ? ಯೋಗ್ರವಾಹಣಿ 13 ವರ್ಷಗಳಿಂದಲೂ ಉಕ್ಕರಿತಿರುವ ಹಿಮದ ಕಾಲವನ್ನು ಹಿಮದ ಎಪ್ಪಲ್ಲ, ನಂಜು ನಂದಲ್ಲ. ಆದರೇನು ಮಾಡಲಿ? ಅಣ್ಣನ ಸಭೆನುಡಿಗೆ ಸಂಕೋಲೆ ಸಿಕ್ಕಿ ಬಂದಿ ಆಗಿದೆ. ವಿಧಿಯಿಲ್ಲ ಮಾಧವ, ವಿಧಿಯಿಲ್ಲ. ಅರ್ಜುನ, ಇದಕ್ಕೆ ನಿನ್ನ ಅಭಿಪ್ರಾಯವೇನೋ? ದೇವ, ಶರಾಂಜನಿಯು ಜೇಂಕರಿಸಿ ದುರುಳ ವೈರಿಗಳ ಶಿರವಾರಿಸಲು ಛಲತೊಟ್ಟು ಕಲಿಕರ್ಣನ ಬಲಿ ಒಪ್ಪಿಸಲು ಸಭೆಯೊಳಗೆ ಪಣ ತೊಟ್ಟೆ. ಅದರಲ್ಲಿ ಸತ್ಯದ ನುಡಿಗಳಿಗೆ ಶಿರಬಾಗಿ ರಣವ ಮರೆತು ನಿಂತೆ. ವಿಧಿ ಇಲ್ಲ ಮಾಧವ, ವಿಧಿ ಇಲ್ಲ. ಮುನಿದೆದ್ದ ಕಾಲನ್ನು ಮುಪ್ಪಾಗಿ ಹೋಗಿರುವ ಹಾಗಾದರೆ ನಿಮ್ಮಲ್ಲಿ ಏಕಾಭಿಪ್ರಾಯ ಇಲ್ಲವೆಂತಾಯಿತು. ನಿಮ್ಮ ಪ್ರತಿನಿಧಿಯಾಗಿ ಹೋಗುವುದು ನನ್ನ ಕರ್ತವ್ಯ, ನೀವು ಹೇಳಿದಂತೆ ಕೇಳುವುದೂ ನನ್ನ ಕರ್ತವ್ಯ. ಓ ಪಾವನ ಪುತ್ರಿ, ಮುಖ್ಯವಾಗಿ ನಿನ್ನನ್ನೇ ಮರೆತು ಬಿಟ್ಟಿದ್ದೆ. ಈ ಭೀಮಾರ್ಜುನರಿಗೆ ಯುದ್ಧ ಬೇಡವಂತೆ. ನಕುಲ ಸಹದೇವರೇನು ಸಿದ್ಧರಾಗಿರುವರು. ತಂಗಿ, ಇದಕ್ಕೆ ನಿನ್ನ ಅಭಿಪ್ರಾಯವೇನು? ಅಣ್ಣ, ಅಂದು ಆ ತುಂಬಿದ ಸಭೆಯಲ್ಲಿ ನನ್ನ ಮಾನಾಪಹರಣವಾಗುತ್ತಿದ್ದಾಗ ಈ ನನ್ನ ಪತಿಗಳು ಕೈ ಕಟ್ಟಿ ಕುಳಿತಿದ್ದರಲ್ಲದೆ ಒಂದು ಮಾತನ್ನೂ ಆಡಲಿಲ್ಲ. ಅಂದು ನನ್ನ ಮಾನ ಸಂರಕ್ಷಣೆಗೆ ನೀನಲ್ಲವೇ ಕೃಷ್ಣ ಬಂದದ್ದು. ಎಷ್ಟೇ ಆಗಲಿ ಕುರು ಪಾಂಡವರು ಒಂದೇ ರಕ್ತವಲ್ಲವೇ? ಅಣ್ಣ, ನನಗೆ ಈ ಪಾಂಡವರ ಹಂಗೆ ಬೇಡ. ನನ್ನ ತಂದೆ ಒಂದು ಅಕ್ಷಯಿಣಿ ಸೈನ್ಯದೊಡನೆ ನನ್ನ ಪುತ್ರರಾದ ಘಟೋದ್ಗಜ ಹಾಗೂ ಭೀಮನೊಡಗೂಡಿ ಕುರುಭೈರವಿಯಾಗಿ ನಾನೇ ರಣರಂಗವನ್ನು ಪ್ರವೇಶಿಸಿ ಆ ಮತಾಂತರ ದುರುಳರನ್ನು ಸಂಹರಿಸಿ ನನ್ನ ಪ್ರತಿಜ್ಞೆಯನ್ನು ನಾನೇ ಈಡೇರಿಸಿಕೊಳ್ಳುವೆನು ಕೃಷ್ಣ. ಚಿಂತಿಸಬೇಡ ಸಂಗಿ, ಶಾಂತಳಾಗು. ಚಿಂತೆ ಪಡದಿರೋನೆ ಅನುಜಲೆ, ಚಿಂತೆ ಪಡದಿರೋನೆ. ಶಾಂತಿಯ ತಾಳೆ ಸದೆಯೇ ನಿನ್ನೆಯ ಮನದಿ, ಚಿಂತೆ ಪಡದಿರೋನೆ. ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ತಂಗಿ. ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಚಿಂತೆ ಪಡದಿರು ನೀನು. ಮರೆವನೆ ನಿಮ್ಮನು ಮುರವೈರೆ ನಿನ ಸೋನಗೋತೆರೆ. ತಂಗಿ ಸೋನಗೂತಿರೆ ಎನ್ನ ಮನಕ್ಕೆ ಶಾಂತಿ. ನಿನ್ನ ಸೋನಗೂತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿರೆ ವಿಶ್ರಾಂತಿ. ತಂಗಿ, ನಿಮ್ಮ
ನಿಮಗೆಂದು ಒದಗಿ ಬಂದೆವುದು ಚಿಂತೆ ಪಡದೆ ನಿಶ್ಚಿಂತೆ ಇಂದಿರು. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದೆ ನಿಶ್ಚಿಂತೆ ಇಂದಿರಿ. ಚಿಂತೆ ಪಡದಿರು ತಾಲೆ ಸದೆಯೇ ನಿನ್ನೆಯ ಮನದಿ ಚಿಂತೆ ಪಡದಿರು. ಮದಿಸಿದ ಕೌರವನ ಮೂಲವ ಸಂಬರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ತಂಗಿ ಮದಿಸಿದ ಕೌರವನ ಮೂಲವ ಸಂಮರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ಮದಿಸಿದ ಕೌರವನ ಮೂಲವ ಸಂಮರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನೆಯ ಮನದ ಬೇಗೆಯನ್ನು ನಂದಿಸಿ ನಿನ್ನೆಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನದಿ ದರ್ಪವನಡಗಿಸಿ ಕಪಿ ಧ್ವಜವ ದಿಗ್ವಿಜಯದಿ ಮೆರೆಸಿ ಸರ್ಪಲಾಂಛನದಿ ದರ್ಪವನಡಗಿಸಿ ಕಪಿ ಧ್ವಜವ ದಿಗ್ವಿಜಯದಿ ಮೆರೆಸಿ ಚಿಂತೆ ಪಡದಿರು ಅನುಜಲೆ ಚಿಂತೆ ಪಡದಿರು ಅನುಜಲೆ ಚಿಂತೆ ತಂಗಿ ತಂಗಿ ಚಿಂತಿಸಬೇಡ. ಆ ದುರುಳ ದುರ್ಯೋಧನರ ರೋಸವನ್ನು ರೊಚ್ಚಿಗೆಬ್ಬಿಸಿ ನಿನ್ನ ಪತಿಗಳು ಯುದ್ಧ ಮಾಡದಿದ್ದರೂ ಸರಿ, ನಾನೇ ನಿಂತು ಯುದ್ಧ ಮಾಡಿ ಈ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು. ಶಾಂತಳಾಗು. ಘನಶ್ಯಾಮ ಸುಂದರ ನಿನ ಪ್ರೇಮ ಸಾಗರ
ಅಂಬುಜನಾಗನೆ ಬೆಂದಿಡದೆ ಗೋರಿ ಮಾಧವ ದೇವಾದಿ ದೇವ ಮಹಾಮಹಿಮಾ ಅಮಿತ ಜನಪ್ರಿಯ ಗುಣಧಾಮ. ದೇವಾದಿ ದೇವ ಮಹಾಮಹಿಮಾ ಅಮಿತ ಜನಪ್ರಿಯ ಗುಣಧಾಮ ಸುರಸುಂದರ ಕರುಣಾಕರ. ಅಣ್ಣ ಸುರಸುಂದರ ಕರುಣಾಕರ ಕಾಪಾಡು ಕಾಪಾಡು ಮಾಧವ ಘನಶ್ಯಾಮ ಸುಂದರ ನಿನ್ನ ಪ್ರೇಮ ಸಾಗರ. ಅಣ್ಣ, ನೀನು ಆ ಕೌರವರ ಸಭೆಯಲ್ಲಿ ಮಾತನಾಡುವಾಗ ಈ ನಿನ್ನ ಬಿಚ್ಚಿದ ಬಿರುಮುಡಿಯು ನಿನ್ನ ನೆನಪಿನಲ್ಲಿರಬೇಕು, ತಿಳಿಯಿತೆ? ತಿಳಿಯಿತು ತಂಗಿ. ಒಟ್ಟಿನಲ್ಲಿ ಈ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಕೃಷ್ಣ. ಆಗಲಿ. ಮರೆತಿದ್ದೆ ವಾಸುದೇವ. ನೀನು ಹೋಗಿ ಅವಳು ಕೊಡುವ 5 ಊರುಗಳನ್ನು ನನ್ನ ಅಣ್ಣನಿಗೆ ಕೊಡು. ನನಗೆ ಆ ಪಾಪಿ 2 ಊರುಗಳೇ ಇರಲಿ. ಒಂದು ಸುಯೋಧನ, ಅವನ ತಮ್ಮ ದುಶ್ಯಾಸನ. ಇವರಿಬ್ಬರ ಮೈ ರಕ್ತ ಮಾಂಸದಿಂದಲೇ ನಾನು ತುಪ್ಪಳಾಗುವೆನು. ಕಾರ್ಮೋಟ ಗುಡಿಗೆ ಗುಡಿಗೆ ಚದರಿ ಈ ಭೂಮಿ ನಡಿಗೆ ನಡಿ ಹೊತ್ತಿನ ಮಠದಲ್ಲಿ ಸತ್ಯ ಸಾಗರೆ ಓರ್ ಗರಿಯಲಿ ಕಾರ್ಮೋಟ ಗುಡಿಗೆ ಗುಡಿಗೆ ಚದರಿ ಈ ಭೂಮಿ ನಡಿಗೆ ನಡಿಗೆ ಹೊತ್ತಿನ ಮಠದಲ್ಲಿ ಸತ್ಯ ಸಾಗರೆ ಓರ್ ಗರಿಯಲಿ. ಕುರುವರ ಶಿರವ ತಲಿಯದ ಬಿಡಣ, ಕುರುವರ ಶಿರವ ತಲಿಯದ ಬಿಡಣ, ಧರಣಿ ಗಂಟದಲ್ಲಿ ಮೊಳಗಿ ವಿಜಯವ. ಧರಣಿ ಗಂಟದಲ್ಲಿ ಮೊಳಗಿ ವಿಜಯ ಗುರುಕುಲವೋ ತರಿದಿಡುವೆ, ಗುರುಕುಲವೋ ತರಿದಿಡುವೆ. ಕುರುಳ ಕೌರವರ ಪರಿಪರಿವಿರದಲ್ಲಿ, ದುರುಳ ಕೌರವನ ಪರಿಪರಿವಿರದಲ್ಲಿ ಕಾರ್ಮೋಟ ಗುಡಿಗೆ ಗುಡಿ ಈ ಭೂಮಿ ನಡಿಗೆ ನಡಿಗೆ ಹೊಕ್ಕಿರ ಪಥದಲ್ಲಿ ಸತ್ಯ ಸಾಗು ಗರಿಯಲ್ಲಿ. ವಾಸುದೇವ, ಸಮರವೇ ನಡೆದು ಹೋಗಲಿ. ಓಹೋ, ಇದೇನು ಇದ್ದಕ್ಕಿದ್ದಂತೆ ಈ ಆವೇಶ? ಹಾಗಾದರೆ ನಿಮ್ಮಲ್ಲಿ ಏಕಾಭಿಪ್ರಾಯ ಇಲ್ಲವೆಂತಾಯಿತು. ಸರಿ, ನಿಮ್ಮ ಇಷ್ಟದಂತೆ ಆಗಲಿ. ನಾನಿನ್ನು ಬರುತ್ತೇನೆ. ಹೋಗಿ ಬನ್ನಿ ಕೃಷ್ಣ. ಯೋಧನ, ಅಂತೂ ನನ್ನ ಸಂದೇಹವೂ ಸರಿ ಹೋಯಿತು. ಆ ಪಾಂಡವರು ವಿರಾಟ್ ನಗರದಲ್ಲೇ ಇದ್ದುಕೊಂಡು ಮಹಾಬಲಿಷ್ಠನಾದ ಕೀಚಕನನ್ನು ಸಂಹಾರ ಮಾಡಿದರು. 1000 ಸಿಂಹದ ಬಲವುಳ್ಳ ಕೀಚಕನ ಸಂಹಾರವಾದ ಮೇಲೆ ಸಂಹರಿಸಿದವನು ಆ ಭೀಮನೇ ಎಂದು ಖಚಿತವಾಯಿತು. ನಿಮ್ಮ ಮಾತುಗಳನ್ನು ಕೇಳಿಕೊಂಡೇ ನಮಗಿಂತ ಅಪಮಾನವಾದದ್ದು. ಒಂದು ಅಕ್ಷೋಹಿಣಿ ಸೇನೆ, ಅಪರಿಮಿತವಾದ ಶಸ್ತ್ರಪಡೆ, ಕೆಚ್ಚನೆಯ ಕೇಸರಿಗಳಾದ ಭೀಷ್ಮ, ದ್ರೋಣ, ಕರ್ಣಾದಿಗಳನ್ನು ದಿದ್ದುಕೊಂಡು ಕೇವಲ ಒಂದೇ ಒಂದು ರಥದಲ್ಲಿ ಬಂದಿದ್ದ ಒಬ್ಬ ವೈರಿಯನ್ನು ಸಂಹರಿಸಲಾಗದೆ ಅವನ ಒಂದೇ ಒಂದು ಬಾಣದಿಂದ
ಇಡೀ ಸೈನ್ಯವೇ ಪ್ರಜ್ಞಶೂರರಾಗಿ ಮೈ ಮೇಲಿದ್ದ ಆಭರಣಗಳನ್ನು ಕಳೆದುಕೊಳ್ಳಬೇಕಾಗಿದೆ. ಛೇ ಛೇ, ಇದಕ್ಕಿಂತಲೂ ಅವಮಾನ ಬೇಕೇ? ಅಷ್ಟೇ ಅಲ್ಲ ಸುಯೋಧನ, ಆ ನಿನ್ನ ಅಸಂಖ್ಯಾತ ಸೈನ್ಯವನ್ನೆಲ್ಲ ಪ್ರಜ್ಞಾಶೂನ್ಯನಾಗಿ ಮಾಡಿದವನು ಆ ಪಾರ್ಥನಲ್ಲದೆ ಮತ್ಯಾರು ಅಲ್ಲ ಕೌರವೇಶ್ವರ. ಏನು ಪಾರ್ಥನೆ ಗೋಗ್ರಹಣ ಸಂರಕ್ಷಣೆಗೆ ಬಂದಿದ್ದವನು ಆ ಪಾರ್ಥನೆ ಎನ್ನುವುದಕ್ಕೆ ಆಧಾರವೇನಿದೆ ಮಾವ? ಅದನ್ನು ಭೀಷ್ಮರೇ ಖಚಿತಪಡಿಸಿದ್ರಲ್ಲ ದುಶ್ಯಾಸನ. ಏನು ಈ ಮಾತು ನಿಜವೇ ಶಕುನಿ? ನಿಜ ಕರ್ಣ, ನಿಜ. ಹಾಗಾದರೆ ಆ ಭೀಷ್ಮರೇಕೆ ನಮಗೆ ತಿಳಿಸಲಿಲ್ಲ? ಯಾರಿಗೆ ಗೊತ್ತು ಕರ್ಣ? ಹಾಗಾದರೆ ಇದರಲ್ಲಿ ತಾತನವರ ಕೈವಾಡ ಇದೆ ಅಂತಾಯಿತು. ಅಣ್ಣ, ಯಾರ ಕೈವಾಡವಿದ್ದರೂ ಇರಲಿ, ನಾವಿಂದೆ ವಿರಾಟ ನಗರಕ್ಕೆ ಹೋಗಿ ಅವರೇ ಪಾಂಡವರೆಂಬ ಕುರುಹನ್ನು ಕಂಡುಹಿಡಿದರೆ ವಾಗ್ದಾನದಂತೆ ಅವರನ್ನು ಮತ್ತೆ ವನವಾಸಕ್ಕೆ ಕಳುಹಿಸಬಹುದಲ್ಲವೇ? ಅದು ಸಾಧ್ಯವಿಲ್ಲ ದುಶ್ಯಾಸನ, ಅದು ಸಾಧ್ಯವಿಲ್ಲ. ಅವರ ಅವಧಿ ಮುಗಿದ ನಂತರವೇ ಅವರು ನಮ್ಮ ಕಣ್ಣಿಗೆ ಕಾಣಿಸಿರುವುದು. ಹಾಗಾದರೆ ಮತ್ತೇನು ಮಾಡಬೇಕು? ಯೋಧನ, ಯಾರು ಏನು ಹೇಳಿದರೂ ಕೇಳದೆ ಹಠವನ್ನೇ ಸಾಧಿಸಿ ಸಮರವನ್ನೇ ಸಿದ್ಧ ಮಾಡುವುದು. ಈಗ ನಮಗುಳಿದಿರುವುದು ಒಂದೇ ದಾರಿ ಕೌರವೇಶ್ವರ. ಬಲೆ ಮಾವ, ಸಮರ ಭೂಮಿಯಲ್ಲಿ ಭೀಕರ ಕರಾಳ, ರಕ್ತ ಕುದುರಿಕೆಯಲ್ಲಿ ವಸುಧರೆ ಉಪುಸಿ ನೆಲವನ್ನು ಕೊಡುವುದಿಲ್ಲ. ಆ ಪುಂಡ ಭೀಮನು ಈ ನನ್ನ ಗದಾದೊಂಡದ ಬಡಿದು ಕೊಲ್ಲದೆ ಬಿಡಲಾರೆ, ಇದು ಖಂಡಿತ. ಉಡನ ಸುತನ ಮೆಚ್ಚಿಸಿ ನಾ ಬರುವೆ ಜಗದೊಳು, ಉಡನ ಸುತನ ಮೆಚ್ಚಿಸಿ ನಾ ಬರುವೆ ಜಗದೊಳು, ಕಡಿವರಿ ಪೋ ಸಮರದೊಳಗೆ ಬಿಡನು ಪಾರ್ಥನ, ಕಡಿವರಿ ಪೋ ಜಗದೊಳಗೆ ಬಿಡನು ಪಾರ್ಥನ, ಎನ್ನ ಸಪದ ನಡೆಸದೆ ಬಿಡನು ಇನ್ನು ಕುರುಪದೆ, ಎನ್ನ ಸಪದ ನಡೆಸದೆ ಬಿಡನು ಇನ್ನು ಕುರುಪದೆ, ಸಮರದೊಳಗೆ ಸಂಹರಿಸದೆ ಬಿಡನು ಪಾರ್ಥನ. ಬಲೆ ಕರ್ಣ, ಬಲೆ ಬಲೆ, ಸಮರದೊಳಗೆ ಸಂಹರಿಸದೆ ಬಿಡನು ಪಾರ್ಥನ, ಉಡನ ಸುತನ ಮೆಚ್ಚಿಸಿ ನಾ ಬರುವ ಜಗದೊಳು, ಉಡನ ಸುತನ ಮೆಚ್ಚಿಸಿ ನಾ ಬರುವ ಜಗದೊಳು, ಕಡಿವರಿ ಪೋ ಸಮರದೊಳಗೆ ಬಿಡನು ಪಾರ್ಥನ, ಬಿಡನು ಪಾರ್ಥನ, ಬಿಡನು ಪಾರ್ಥನ. ನಗನೆಂಬುವ ಬಿರುದಾಂತಿಕ ವರಪಾರ್ಥನ ಶಿರವಾರಿಸದೆ ಬಿಡನು, ಇದು ಸತ್ಯ ಸುಯೋಧನ, ಸತ್ಯ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆನೇ ಕ್ಷಣ ಮಾವ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆನೇ ಕ್ಷಣ, ಮದವ ಮುರಿವೆನೇ ಕ್ಷಣ, ಮದವ ಮುರಿವೆನೇ ಕ್ಷಣ. ಅಣ್ಣ, ಬಲೆ ದುಷ್ಟರನ್ನು ಭೇದಿಸಿ ಚಲವ ತೋರಿ ಬರುವೆನಾ, ದುಷ್ಟರನ್ನು ಭೇದಿಸಿ ಚಲವ ತೋರಿ ಬರುವೆನ, ಚಲದಿ ಮೆರವ ಅದ ಮರವರ ಶಿರವ ಕಡಿವೆ ನೀಗನ್ನ. ಬಲೆ ಸಹೋದರ, ಬಲೆ. ಅಣ್ಣ, ಫಲದಿ ಮೆರವ ಅದ ಮರವರ ಶಿರವ ಕಡಿವೆ ನೀಗನ್ನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ. ಬಲೆ ಸಹೋದರ, ಬಲೆ. ಅಣ್ಣ, ಬಂಡಿಕೂಳನ್ನು ತಿಂದ ಆ ಪುಂಡು ಭೀಮನ ಗುಂಡಿಗೆಯನ್ನು ಚೆಂಡಾಡದೆ ಬಿಡೆನು. ಇದು ದುಶ್ಯಾಸನನ ದಿಟ್ಟ ಛಲ, ಇದೊಂದು ಅಚಲ. ಮೊಲಗಳೀರಣ ಬೇರಿಗಳು, ಬೋರ್ಗರೆಯಲ್ಲಿರಣ ಕಾಣಿಗಳು, ಸಮರ ಭೂಮಿಯಲ್ಲಿ ಹಾರಾಡಲಿ ವೈರಿಗಳ ರುಂಡ.
ಆತುರ ಪಡಬೇಡ ಕೌರವೇಶ್ವರ, ಆತುರ ಪಡಬೇಡ. ಈಗಾಗಲೇ ಆ ವಿರಾಟ ನಗರದಲ್ಲಿರುವ ಪಾಂಡವರ ಬಳಿಗೆ ನಿಮ್ಮ ತಂದೆಯವರು ಆ ಸಂಜಯ ರಾಜನನ್ನು ಕಳಿಸಿದ್ದಾರೆ. ಅದರ ಫಲಿತಾಂಶ ಬಂದ ಬಳಿಕ ನೀನು ಯುದ್ಧವನ್ನು ತೀರ್ಮಾನಿಸು ಕೌರವೇಶ್ವರ. ಬಲೆ ಮಾವ, ನಿನ್ನ ತಲೆಯ ಬೆಲೆಯನ್ನು ಕಂಡುಹಿಡಿದ ನಾನೊಬ್ಬನೇ ನಿನ್ನ ಬೆಲೆ. ಯೋಧನ ಮಾವ, ಇದು ಎಷ್ಟೇ ಆದರೂ ನಿನ್ನ ಮನೆಯ ಉಪ್ಪಿಂಡು ಬೆಳೆದ ದೇಹ. ನಾನು ಇಷ್ಟ ಆದರೂ ಋಣ ತೀರಿಸಬೇಕಲ್ಲವೇ ಕೌರವೇಶ್ವರ? ಬಲೆ ಮಾವ, ನೀನ್ ಹೇಳಿದಂತೆ ಕೇಳುವೆನು. ನಾನು ಹೇಳಿದಂತೆ ನೀನು ಕೇಳಿದರೆ ನಿನ್ನ ಕುರುಕುಲ ವಂಶವೇ ನಾಶ. ಯಾರ ಕುಲ? ಅದೇ ಅದೇ ನಿನ್ನ ವೈರಿಗಳಾದ ಆ ಪಾಂಡವರ ವಂಶ ಕೌರವೇಶ್ವರ. ಬಲೆ ಮಾವ ಬಲೆ, ನಡೆಯರಿ ಹೋಗೋಣ. ಯಾಗಲೇ ಕೌರವ, ನೆಡೆ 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 ಎಡೆ ಎಡೆ ಎಲವೆಲವೋ ಕೌರವ, ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದಿರೇನೋ ಮೂಡ. ನಾನೆಂದಿಗೆ ನಿನ್ನ ಅರಮನೆಗೆ ಕಾಲಿಟ್ಟೆನು, ಅಂದಿಗೆ ಅದು ಕಾಗೆ ಒಕ್ಕ ಗೂಡಾಯಿತು, ಮಾರಿ ಒಕ್ಕ ಬೀಡಾಯಿತು. ಎಂದಿಗೆ ನಿನ್ನ ಮಡದಿಯಾದ ಭಾನುಮತೆಯು ಮಂಡೆಗೆದರೆ ಮುಂಡೆಯಾಗುವಳು. ಅಂದಿಗೆ ಈ ಶಕುನಿಯ ಮನಸ್ಸಿಗೆ ಮನಃಶಾಂತಿ ವಿಶ್ರಾಂತಿ. ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಡ. ಶಾ ಎಂದರೆ ಶಕ್ತಿ ಪ್ರಧಾನನಾದ, ಹೂ ಎಂದರೆ ಈ ನಿನ್ನ ಕೆಟ್ಟ ಕುರುಕುಲವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನೇ ಈ ಶಕುನಿ. ಅಧಿಕಾರವಿದೆ ಎಂದು ಕೊಬ್ಬಿತ್ರೆಯನ್ನು ಮೂಡ. ಇನ್ನೆಷ್ಟು ದಿನ ತಾನೇ ನಿನ್ನ ಅಧಿಕಾರ? ಅಧಿಕಾರ ಮತದಿಂದ ಕೊಬ್ಬಿ ಮೆರೆಯುವೆ. ಆ ಬೇಮನಿಗೆ ಬಲವ ಕೊಟ್ಟು ನಾನು ನೋಡುವೆ, ನೇಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಮತದಿಂದ ಕೊಬ್ಬಿ ಮೆರೆಯುವೆ. ಆ ಬೇಮನಿಗೆ ಬಲವ ಕೊಟ್ಟು ನಾನು ನೋಡುವೆ, ನೇಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿ ಹೋದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿ ಹೋದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು.
ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಗೌರವ ಆ ಬ್ರಹ್ಮನ ತಪ್ಪ ಅಧಿಕಾರ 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 ಮತದಿಂದ ಕೊಪ್ಪಿ ಮೆರೆಯುವೆ ಆ ಬೇಮನಿಗೆ ಬಲವ ಕೊಟ್ಟು ನಾನು ನೋಡುವೆ ದೇಶ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಗೌರವ ಸೂರು ದನವ ಹಿಡಿದು ನಿಲ್ಲುವ ವೀರಪಾತನು ಸೂರದನವ ಹಿಡಿದು ನಿಲ್ಲುವ ವೀರಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನು ಪಾಪ ಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಗೌರವ ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮದದಿಂದ ಕೊದ್ದು ಮೆರೆಯುವೆ ಆ ಭೀಮನಿಗೆ ಬಲವ ಕೊಟ್ಟು ನಾನು ನೋಡುವೆ ದೇಶ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಪಾಪೆ ನಾನು ನೋಡುವೆ ಏನಿದು ಏನಿದು ಸಂಧಿಯ ಸಂದಿಗ್ಧ ಸಮಯದಿಂದ ಚಿಂತೆಗೊಳಗಾದ ನನ್ನ ಮನಸ್ಸು ಭಾನುಮತಿಯ ಬಾವು ಬಂಧನದಿಂದ ಆನಂದಗೊಳ್ಳಬೇಕೆಂಬ ಅಭಿಲಾಷೆಯಿಂದ ನಾನಿಲ್ಲಿಗೆ ಬಂದರೆ ಚಂದ್ರನ ಬಿಂಬದಂತೆ ಪರಿಶೋಭಿಸಿ ಪ್ರಶಾಂತ ಮುಖಮುದ್ರಿಕೆಯಲ್ಲಿ ಪವಡಿಸುತ್ತಿರುವಳು ಪ್ರಿಯ ರಾಣಿ ಬಾನು. ಭರತಕುಲ ದಿವ್ಯ ತೇಜಸ್ಸಿನ ಚಂದ್ರ ತಿಲಕ ಇವಳ ಹಣೆಯ ಮಧ್ಯ ಭಾಗದಲ್ಲಿ ಮಿನುಗುತ್ತಿರುವ ಕುಂಕುಮದ ಬಟ್ಟು ಈ ಮುಕುಟೇಶ್ವರನ ಮಂಗಳಮಯ ಹಸ್ತದಿಂದ ಕಟ್ಟಿಕೊಟ್ಟ ಮಾಂಗಲ್ಯದ ಮಹಾಕಟ್ಟು ಇವಳ ಕೊರಳಿನಲ್ಲಿ ತೆರೆದು ಮಿರುಮಿರುಗಿ ಹೊರ ಚೆಲ್ಲುವ ಆ ಕರಿಮಣಿ ಮಾಂಗಲ್ಯ ಸರವೇ ಅರಿದು ಚೆಲ್ಲುವುದನ್ನು ಕಂಡು ನನ್ನ ಮನೋಕಂಪನ ಆದರೂ ಕದನಕ್ಕೆ ಕಾಲ್ ಕೆರವ ಅಮ್ಮಿರರ ಅಮ್ಮಡಿಸುವ ಈ ಚಲದಂಕಮಲ್ಲ ಹುಚ್ಚು ರೋಷನ್ ರೊಚ್ಚಿಗೆ ಬೆಚ್ಚಿದ ತೊಚ್ಚ ಪಾಂಡವರ ಕೊಚ್ಚು ಹಾಕುವ ಮಾಚಲ ಒಂದೆಡೆ ನನ್ನ ರಗಳಿಗೆ ನಾನೇ ಕಟ್ಟಿದ ಮಾಂಗಲ್ಯ ಸರವನ್ನು ಕಿಚ್ಚೆಸುವ ಅಂಬಲ, ಇನ್ನೊಂದೆಡೆ ಸಮರ ಭೂಮಿಯಲ್ಲಿ ವೈರಿಗಳ ರುಂಡವನ್ನು ತುಂಡರಿಸುವ ಮಾಚಲ. ಪ್ರಾಣೇಶ್ವರ ಸ್ವಾಮಿ, ಭಾನು ಇದೇಕೆ ಕೆಚ್ಚದೆಯ ಕುರು ಸಾಮ್ರಾಟನ ವೀರ ರಮಣೀಯ ಪಟ್ಟಮಹಿಷಿಯಾದ ನೀನು ಈ ಅಲ್ಪಶಕುನಕ್ಕೆಲ್ಲ ಅಂಜುವುದೇ? ಪ್ರಾಣೇಶ್ವರ, ನಾನೊಂದು ಭಯಂಕರವಾದ ಕನಸನ್ನು ಕಂಡೆ ಸ್ವಾಮಿ. ಅದನ್ನು ನೆನೆಸಿಕೊಂಡರೆ ನನಗೇಕೋ ಭಯವಾಗುತ್ತಿರದು ಪ್ರಾಣೇಶ್ವರ. ಭಯ ಭಯ ಅಂಜಿಕೆಗೆ ಅಂಜುವರೆಗೆ ನಂಜುಡಿಸುವ ಗಂಡದೆಯ ದೋರ್ದುಂಡ ಪ್ರಚಂಡ ಕಲಿ ಕಂಠಿರುವ
ಕುರುಪತಿಯವರ ಸತಿಯಾದ ಬಾನುವಿಗೂ ಭಯವೇ. ದೇವಿ ಅದಾವ ಕನಸು? ಇಲ್ಲ ಸ್ವಾಮಿ, ಒಂದು ನಿಶಬ್ದವಾದ ಘಟಸರ್ಪದಲ್ಲಿ 100 ಸರ್ಪ ಮರಿಗಳು, ಅಲ್ಲದೆ ಒಂದು ಘಟಸರ್ಪವು. ಆ ಸರ್ಪವನ್ನು ನೋಡುತ್ತಾ ಒಂದು ಪಕ್ಷಿಯು ಭಯಂಕರವಾಗಿ ಬಂದು ಆ ಮರಿ ಸರ್ಪಗಳನ್ನು ಕೊಂದು ಹೋಗುತ್ತಿತ್ತು. ಅದನ್ನು ನೋಡಿ ಅಯ್ಯೋ ಅಯ್ಯೋ ಎಂದಾಗ ಆ ಪಕ್ಷಿಯು ನನ್ನಲ್ಲಿ ಬಂದು ನಿನಗೂ ಸಹ ಇಂತಹ ಕಷ್ಟವು ಬರುವುದೆಂದು ಹೇಳಿ ಹೋಯಿತು ಪ್ರಾಣೇಶ್ವರ. ಅದಕ್ಕಾಗಿ ನಾನು ಭಯಪಡುತ್ತಿರುವೆ ಸ್ವಾಮಿ. ಕೆಚ್ಚದೆ ಕುರು ಸಾಮ್ರಾಟನ ವೀರರಮಣಿಯಾದ ನೀನು ಈ ಅಲ್ಪ ಶಕುನಕ್ಕೆಲ್ಲ ಅಂಜುವುದೇ? ಭಯಪಡಬೇಡ. ಆ ಸ್ವಪ್ನಕ್ಕೆ ತಕ್ಕ ಶಾಂತಿಯನ್ನು ಮಾಡಿಸಲು ರಾಜಪುರೋಹಿತರಿಗೆ ತಿಳಿಸುವಿನು. ಧೈರ್ಯವಾಗಿರು ಸ್ವಾಮಿ. ಹಿನ್ನೆಲೆ ಧೈರ್ಯ ಪ್ರಾಣೇಶ್ವರ. ಆ ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿರಬೇಕಾದ್ರೆ ಎಲ್ಲ ಅಪಶಕನವೇ ತೋರುತ್ತಿರುವುದು ಸ್ವಾಮಿ. ಓ ದೇವಿ, ಅಜಯ ಚಂದ್ರ ಕುಲದ ರಸನ ವೀರರಮಣಿಯಾದ ನೀನು ಈ ಅಲ್ಪ ಶಕುನಕ್ಕೆಲ್ಲ ಅಂಜುವುದೇ? ಪ್ರತ್ಯಕ್ಷ ಮುತ್ತುವೆ ಮೈ ತೊತ್ತಿ ಬಂದರು. ಅಂಜದೆ ಸೆಣಸಾಡುವ ರಣದುರಂಧರಾದ ಭೀಷ್ಮ, ದ್ರೋಣ, ಕರ್ಣಾದಿಗಳಿದ್ದಾರೆ. ಅಖಂಡ ಶಸ್ತ್ರಗಳ ಮುಖಂಡ ಸೋದರ ಶತ್ರುಗಳ ಬಿಸಿದರ್ಪಣೆಗಾಗಿ ನಕ್ಕು ನರ್ತಿಸುತ್ತಿದ್ದಾರೆ. ಅಖಂಡ ಭೂಮಂಡಲವನ್ನು ಬಡಿದು ಪುಡಿ ಪುಡಿ ಮಾಡಬಲ್ಲ ಕೆಚ್ಚದೆಯ ಕಟ್ಟಾಳು ನಿನ್ನ 99 ಮಾಮೈದುನರಿದ್ದಾರೆ. ಇನ್ನು ಎಲ್ಲಿಯ ಭಯ? ಬಿಡು ದೇವಿ. ಸ್ವಾಮಿ, ನನಗಾಗಿ ಭಯವಿಲ್ಲ ಸ್ವಾಮಿ. ಈ ನನ್ನ ಮಾಂಗಲ್ಯವು ಇನ್ನು ಉಳಿಗಾಲವಿಲ್ಲವೆಂದು ನಾನು ಭಯಪಡುತ್ತೇನೆ ಪ್ರಾಣೇಶ್ವರ. ಎಂತ ಹುಚ್ಚಳು ನೀನು ದೇವಿ. ಸಮರ ಪಟ್ಟುಗಳಿಂದ ಕೂಡಿದ ಈ ಕುರುಪತಿ ವಜ್ರ ವೈಭವೆತ್ತ ಅಲ್ಪ ವೀರರಿಂದ ಕೂಡಿದ ಆ ಪಾಂಡವರ ಬಲವೆತ್ತ ಸ್ವಾಮಿ. ಅಂದು ರಾಜಸಯಾಗದಲ್ಲಿ ಆ ಪಾಂಡವರು ಮಾಡಿದ ನಿಮಗೆ ಅಪಮಾನವನ್ನು ಕಂಡು ನೀವು ರಾಜಸಭೆಯಲ್ಲಿ ಆ ದ್ರೌಪದಿಯ ಸೀರೆಯನ್ನು ಹಿಡಿದು ನಿಮ್ಮ ಸೇಡನ್ನು ತೀರಿಸಿಕೊಂಡಿರಿ. ಇನ್ನು ದೇಹಿ ಎಂದು ಬಯಸಿ ಬಂದವರಿಗೆ ಸೌಲಭ್ಯವು ಎಲ್ಲಿಂದ ದೊರಕಬೇಕು ಪ್ರಾಣೇಶ್ವರ? ದೇವಿ, ಕ್ರೂರ ಸರ್ಪವನ್ನು ಕೆಣಕಿ ಜೀವದಿಂದ ಬಿಡುವುದು ಎಂಥ ಮೂರ್ಖತನ. ಭೀಮನ ಅಮ್ಮು, ಅರ್ಜುನನ ಎಮ್ಮೆ, ದ್ರೌಪದಿಯ ದರ್ಪಗಳೇ ಅವರ ವಿನಾಶಕ್ಕೆ ಕಾರಣವಾದವು. ಈಗ ಅವರ ಸಮರಗೈತಿಯ ಜಿಗಂತ ಕಾದಿದೆ. ಸ್ವಾಮಿ, ಹಾಗಾದ್ರೆ ನೀವು ಯುದ್ಧವು ಮಾಡಲೇಬೇಕು ಪ್ರಾಣೇಶ್ವರ? ನಿಸ್ಸಂದೇಹವಾಗಿ. ಹಾಗಾದ್ರೆ ಆ ಪುಂಡ ಪಾಂಡವರ ಯುದ್ಧದ ರಕ್ತದ ಹೊಳೆಯಲ್ಲಿ ಈಜಾಡಿ ವಿಜಯವನ್ನು ಸಾಧಿಸಲೇ ಬಿಡಲಾರೆ, ಇದು ಖಂಡಿತ. ಹಾಗಾದ್ರೆ ಈ ನನ್ನ ಸ್ವಪ್ನವು ಖಂಡಿತವಾಗಿ ನಿಜವಾಯಿತು ಪ್ರಾಣೇಶ್ವರ. ಹೌದು. ಆ ಸ್ವಪ್ನಕ್ಕೆ ತಕ್ಕ ಶಾಂತಿಯನ್ನು ಮಾಡಿಸಲು ರಾಜಪುರೋಹಿತರಿಗೆ ತಿಳಿಸಿರುವೆನು. ಧೈರ್ಯವಾಗಿರು, ನಾನಿನ್ನು ಬರುತ್ತೇನೆ. ಇನ್ನೆಲ್ಲಿಂದ ಧೈರ್ಯ ಸ್ವಾಮಿ? ಅಯ್ಯೋ, ಇನ್ನೆಲ್ಲಿ ಧೈರ್ಯ ಬರಬೇಕು? ಆ ಪಾಂಡವರು ಇವರು ಮಾಡಿದ ಅಪಮಾನವನ್ನು ಕಂಡು ಇನ್ನೇನು ಮಾಡುವರು? ಇದನ್ನು ನೆನೆಸಿಕೊಂಡರೆ ನನಗೇಕೋ ಭಯವಾಗುತ್ತಿರುವುದಲ್ಲ. ಮರದಿನ ತೆರಳುವೆ ದ್ವಾರಕ ನಗರಕ್ಕೆ, ಮರದಿನ ತೆರಳುವೆ ದ್ವಾರಕ ನಗರಕ್ಕೆ. ಕುರುಪಾಂಡವರನ್ನು ಸಿದ್ಧತೆಗೊಂಡಿರೋ ಯುದ್ಧದ ಸುದ್ದಿಯ ಶೀಘ್ರದಲ್ಲಿಗೆ. ಕುರುಪಾಂಡವರನ್ನು ಸಿದ್ಧತೆಗೊಂಡಿರೋ ಯುದ್ಧದ ಸುದ್ದಿಯ ಶೀಘ್ರದಲ್ಲಿಗೆ. ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆವೆ. ನಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆವೆ. ಪರದಿನ ತೆರಳುವೆ ದ್ವಾರಕ ನಗರಕ್ಕೆ, ಪರದಿನ ತೆರಳುವೆ ದ್ವಾರಕ ನಗರಕ್ಕೆ.
ಅಧಮ ಭೀಮನ ಒದಿಸಲು ನಾ ವಿಧ ವಿಧ ಪ್ರಯೋಗ ಎಸಗಿದನು. ಅಧಮ ಭೀಮನ ಒದಿಸಲು ನಾ ವಿಧ ವಿಧ ಪ್ರಯೋಗ ಎಸಗಿದನು. ಕದಿ ಮನವನ್ನ ಎದೆಗೆಡದೆ ಮದಕರಿ ಜನ್ಮಯ ಕೊಂಬಿಯನು. ಕದಿ ಮನವನ್ನ ಎದೆಗೆಡದೆ ಮದಕರಿ ಜನ್ಮಯ ಕೊಂಬಿಯನು. ಮಾಧವನ ಬೆಂಬಲದಿ ಮೆರೆಯುವ ಮದೊಂದ ಬಂದ ಆರ್ಭಟವನ್. ಮಾಧವನ ಬೆಂಬಲದಿ ಮೆರೆಯುವ ಮದೊಂದ ಬಾಂಧವರ ಆರ್ಭಟವನ್. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವಂ ತೀರಿಸಿಕೊಳ್ಳಲು. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವಂ ತೀರಿಸಿಕೊಳ್ಳು. ಮರದಿ ನಾನು ತೆರಳುವೆ ತಾರಕ ನಗರಕ್ಕೆ. ಮರದಿ ನಾನು ತೆರಳುವೆ ತಾರಕ ನಗರಕ್ಕೆ. ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿದಂತಾಯಿತು. ಆ ಪಾಂಡವರಾದರು ಈ ಪೃಥ್ವಿಯನ್ನು ಆಳಲು ಅಸಮರ್ಥರು. ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದೇ ಸಾಧ್ಯವಿಲ್ಲದ ಮಾತು. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಛಲ ತೊಟ್ಟು ಮಾಡುವೆನು ಯುದ್ಧ. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಅರ್ಜುನನಿಗಿಂತ ಮೊದಲು ದ್ವಾರಕಾ ನಗರವನ್ನು ಪ್ರವೇಶಿಸಿ ಶ್ರೀಕೃಷ್ಣನ ಸಹಾಯ ಪಡೆಯುವೆ. ಯಾದವರಾಜನ ಸೈನ್ಯವು ದೊರಕರೆ ಸುಲಭ ವಿಮನಿಸುವ ಶತ್ರುಗಳ. ಯಾದವರಾಜನ ಸೈನ್ಯವು ದೊರಕರೆ ಸುಲಭ ವಿಮನಿಸುವ ಶತ್ರುಗಳ. ವಾಮರಮಣರು ನಮ್ಮದವಾದರು ವಾಮಕೈವೇ ಭೀಮನ. ವಾಮರಮಣರು ನಮ್ಮದವಾದರು ವಾಮಕೈವೇ ಭೀಮನ. ಮಧ್ಯಮ ಪಾಂಡವ ಪಾತನ ವಧಿಸ ಮಿತ್ರಕರ್ಣ ತೊಟ್ಟಿಯಲು ಬಣವ. ಮಧ್ಯಮ ಪಾಂಡವ ಪಾತನ ವಧಿಸ ಮಿತ್ರಕರ್ಣ ತರೆಯನಾಳು ಮನಸ್ಸಿನ ತೆರೆಯುವೆ. ಕುರುಪಾಂಡವರನ್ನು ಸಿದ್ಧತೆಗೊಂಡಿರ ಯುದ್ಧದ ತುಂಬಿನಲ್ಲಿ ಅಂಗಗೋಪತಿ ಸಹಿತ ಬಲರಾಮನ ತಾಯ ಪಡವೆ. ಅಂಗಗೋಪತಿ ಸಹಿತ ಬಲರಾಮನ ತಾಯ ಪಡ. ಮರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ. ಮರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ. ಮರದಿ ನಾನು ತೆರಳುವೆ. ಮರದಿ ನಾನು ತೆರಳುವೆ. ಮುರಾರಿ ಪರಮಾತ್ಮ ದರ್ಶನವಾನಿ ತೋರಯ. ದೇವ ದರ್ಶನವಾನಿ ತೋರಯ. ದರ್ಶನ
ಕೊಡು ಎನಗಭಯವ ಜೀವವು ನೀನೆಂದು ನಂಬಿದೆ ನಯ್ಯ ಜೀವವು ನೀನೆಂದು ನಂಬಿದೆ ನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ ದರ್ಶನ ಬಾನಿ ತೋರೆಯ ದೇವ ದರ್ಶನ ಬಾನಿ ತೋರೆಯ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಇಂದಿಗೂ ನಮ್ಮ ಮೇಲೆ ಆ ಪರಮಾತ್ಮನ ಕೃಪಾಶೀರ್ವಾದ ಇನ್ನೂ ನಮ್ಮ ಮೇಲೆ ಬಿದ್ದಿಲ್ಲ. ನಾನೀಗಲೇ ಆ ದ್ವಾರಕಾ ನಗರಕ್ಕೆ ಹೋಗಿ ಪರಮಾತ್ಮನ ಕೃಪೆಗೆ ಪಾತ್ರರಾಗುತ್ತೇವೆ. ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸ ಅವರಾಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಶ್ರೀಹರಿ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಶ್ರೀಹರಿ ಏನಿದು ಮುರಳಿಯ ಗಾನ
ರುಕ್ಮಿಣಿ ದೇವಿ ಆ ದೇವ ಮೃದು ಮಧುರ ನಿನ್ನ ಗಾನ ಮೃದು ಮಧುರ ನಿನ್ನ ಗಾನ ಮೃದು ಮಧುರ ನಿನ್ನ ಗಾನ ಹೃದಯವ ತಾನೇಪ ಅಮೃತ ಪಾನ ದೇವಿ ಹೃದಯವ ತಾನೇಪ ಅಮೃತ ಪಾನ ಮೃದು ಮಧುರ ನಿನ್ನ ಗಾನ ಆ ಪ್ರಿಯತಮೆ ನಿನ್ನೆಯ ಪ್ರೀತಿಗೆ ಮನಸೋತು ಬೃಂದಾವನ ರಾಜ ಹಾಡುವೆನ ದೇವಿ ರುಕ್ಮಿಣಿ ದೇವಿ ಪ್ರಿಯತಮೆ ನಿನ್ನೆಯ ಪ್ರೀತಿಗೆ ಮನಸೋತು ಬೃಂದಾವನ ರಾಜ ಹಾಡುವೆನ ದೇವಿ ದೇವ ಸುಮಧುರ ಭಾಷೆನೆ ಸುಂದರ ರೂಪೇನೆ ದೇವಿ ಸುಮಧುರ ಭಾಷೆನೆ ಸುಂದರ ರೂಪೇನೆ ಈ ಕ್ಷಣವೇ ನನ್ನೆಡೆಗೆ ಬರುವೆಯೋ ದೇವಿ ಈ ಕ್ಷಣವೇ ನನ್ನೆಡೆಗೆ ಬರುವೆಯೋ ಮೃದು ಮಧುರ ನಿನ್ನ ಗಾನ ದೀಪ ಅಮೃತ ಪಾನ ಹೃದಯವ ತಣಿಪ ಅಮೃತ ಪಾನ ಮೃದು ಮಧುರ ನಿನ್ನ ಗಾನ ಮೃದು ಮಧುರ ನಿನ್ನ ಗಾನ ದೇವಿ ರುಕ್ಮಿಣಿ ಆ
ವಾಸುದೇವ. ರುಕ್ಮಿಣಿ, ಇದೇಕೆ ಪ್ರಿಯ? ಇದೇಕೆ ಸ್ವಾಮಿ, ಇದ್ದಕ್ಕಿದ್ದಂತೆಯೇ ಈ ರೀತಿ ನಗುತ್ತಿರುವೆ? ರುಕ್ಮಿಣಿ, ದೂರ್ತರ ಕುಟಿಲ ಕಾರ್ಯ ಸಾಧನೆ ಬುದ್ಧಿ ಚಾತುರ್ಯವನ್ನು ಕಂಡು ನಗು ಬಂತು ರುಕ್ಮಿಣಿ. ಆಹಾ, ನಾನವನ ಸ್ವಾರ್ಥವನ್ನು ಮೊದಲೇ ಕಲ್ಪಿಸಿಕೊಂಡಿರುವೆನು. ರುಕ್ಮಿಣಿ, ಬೇಡಿ ಬಂದವರಿಗೆಲ್ಲ ನೀಡುವುದಕ್ಕಾಗೇ ನಾನಿರುವಾಗ ನೀನ್ಯಾವ ಸ್ವಾರ್ಥವನ್ನು ಕಲ್ಪಿಸಿಕೊಳ್ಳಬಲ್ಲೆ? ಎಲ್ಲ ಕೃತ್ರಿಮ ಸಂಧಾನಿಗಳ ಪ್ರಯತ್ನ. ದೇವ, ಈ ನಿಮ್ಮ ಒಗ್ಗಟ್ಟಿನ ಮಾತುಗಳೊಂದು ಅರ್ಥವಾಗುತ್ತಿಲ್ಲ ಪ್ರಿಯ. ರುಕ್ಮಿಣಿ, ದೇವ, ನಾನಿಲ್ಲಿ ಕ್ಷಣಕಾಲ ನಿದ್ರಿಸುವೆನು. ನನ್ನ ನಿದ್ರೆಯು ಪೂರ್ಣಗೊಳ್ಳುವುದೊಳಗಾಗಿ ನನ್ನ ಒಗಟಿನ ಅರ್ಥ ನಿನಗಿಲ್ಲಿಯೇ ತಿಳಿಯುವುದು. ನೀನಿನ್ನು ಹೊರಡು, ನಾನು ಸ್ವಲ್ಪ ಹೊತ್ತು ನಿದ್ರಿಸುವೆನು. ಹಾಗೆ ಆಗಲಿ ಪ್ರಿಯ. ನಯನಮ ದೇವಿ, ಅಂಬುದೇ ನಿಧಿಯಂ ಉದಯಿಸಿ ಎನ್ನಂ ಸಂಭ್ರಮ ಗೋಲಿಸಿದ ಅಧಿದೇವತೆ. ಅಂಬುದೇ ನಿಧಿಯಂ ಉದಯಿಸಿ ಎನ್ನಂ ಸಂಭ್ರಮ ಗೋಲಿಸಿದ ಅಧಿದೇವತೆ. ಜಾದು ಗೈದೆನ್ನ ಹೃದಯ ರಂಗವ ದೇವಿ, ಜಾದು ಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಕದಮಲ ಶ್ರೀ. ಮೋದದಿ ಸೆಳೆದ ಕದಮಲ ಶ್ರೀ ಅಂಬುದೇ ನಿಧಿಯಂ. ಕಡಲ ಮಡಿಲಿನಿ ಮೋಡಿ ಬಂದ ಮೋಡಿ ಮಾಡಿದಿರು ನೋಡನೆ. ಕಡಲ ಮಡಿಲಿನಿ ಮೋಡಿ ಬಂದ ಮೋಡಿ ಮಾಡಿದಿರು ನುಡಿ ನೋಡನೆ. ನಾಡಿ ಮಿಡಿಸಿನ ಹೃದಯ ಮನಗೆ. ನಾಡಿ ಮಿಡಿಸಿನ ಹೃದಯ ಮನಗೆ ಪವಡಿಸಲಾಶ್ರಯ ಬೇಡಿದ ಪ್ರಭು. ಪವಡಿಸಲಾಶ್ರಯ ಬೇಡಿದ ಪ್ರಭು. ಕಡಲ ಮಡಿಲಿನಿ ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದಾತೆ ಜಯ ಭಾರ್ಗವೇ. ದೇವಿ, ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದಾತೆ ಜಯ ಭಾರ್ಗವೇ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ. ದೇವಿ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ. ನಿನ್ನ ರೂಪ ರಚಿಸಿದಂತ ಆ ಕೊಂಚಕ್ಕೆ ನಿತ್ಯ ಬಳವಲಿ ಚೆಲುವೆ. ನಿನ್ನ ರೂಪ ರಚಿಸಿದಂತ ಆ ಕೊಂಚಕ್ಕೆ ನಿತ್ಯ ಬಳವಲಿ ಚೆಲುವೆ. ಸುರಭಿತು ಬೋಧಯದಿ ಸಿರಿದೇವಿಯ ಬರಿಸಿದೆನ. ದೇವಿ, ಸುರಭಿತು ಬೋಧಯದಿ ಸಿರಿದೇವಿಯ ವರಿಸಿದೆನ. ಬಂದೆನ್ನ ಬಂದಿಯೊಳಾನಂದ ಪಡಿತು. ದೇವಿ, ಬಂದೆನ್ನ ಬಂದಿಯೊಳಾನಂದ ಪಡಿತು. ಅಂಬುದೇ ನಿಧಿಯಂ ಉದಯಿಸಿ ಎನ್ನಂ ಸಂಭ್ರಮ ಗೋಲಿಸಿದ ಅಧಿದೇವತೆ.
ಜಾದು ಗೈದ್ಯನ್ನ ಹೃದಯ ರಂಗವ ದೇವಿ ಜಾದು ಗೈದ್ಯನ್ನ ಹೃದಯ ರಂಗವ ಮೋದದಿ ಚೆಲೆದ ಕದಮಲ ಶ್ರೀ ಮೋದದಿ ಚೆಲೆದ ಕದಮಲ ಶ್ರೀ ಅಂಬುದೇ ನಿಧಿಯಂ ದೇವಿ ಆವದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣ ಶ್ರೀ ಜನಾರ್ದನ. ಆವದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣ ಶ್ರೀ ಜನಾರ್ದನ. ಗೌರಿ ಮನೋಹರನೋ ಗಿರ್ವಾಣಿಯ ಮನೋಹರನೋ ಗೌರಿ ಮನೋಹರನೋ ಗಿರ್ವಾಣಿಯ ಪತಿ ಬ್ರಹ್ಮನೋ ನಿಮ್ಮ ರೂಪ ರಚನೆ ಗೈದ ಕುಂಚಕಿ ನಿತ್ಯ ಬಡಬಡಿ ಚಿನ್ಮ ನಿಮ್ಮ ರೂಪ ರಚನೆ ಗೈದ ಕುಂಚಕಿ ನಿತ್ಯ ಬಡಬಡಿ ಚಿನ್ನ ಸುರಭಿ ಶುಭೋದಯನೇ ಸುಮ್ಮನೆ ಮನ ಮನಸಿನ ಸುರಭಿ ಶುಭೋದಯನೇ ದೇವರ ಮನಸ್ಸಿನ ಬಂದೆಯಿಂದ ಬಂದೆಯೊಳಾನಂದ ಪಡಿಸು ಬಂದೆಯಿಂದ ಬಂದೆಯೊಳಾನಂದ ಪಡಿಸು ಕಡಲ ಮಣಿವೆ ಮೋಡಿ ಬಂದ ಮೋಡಿ ಮಾಡಿದೆ ಕುಡಿ ನೋಟದಿ ನಾಡಿ ಮಿಡಿಸಿಲ್ಲ ಹೃದಯ ಬಲಂಗನೆ ನಾಡಿ ಮಿಡಿಸೆಲ್ಲ ಹೃದಯ ಬಲಂಗನೆ ಪವಡಿಸಲಾಶಯ ಬೇಡಿದ ಪ್ರಭುವೆ ಪವಡಿಸಲಾಶಯ ಬೇಡಿದ ಪ್ರಭುವೆ ಕಡಲ ಮಡಿಲಿ ಸ್ವಾಮಿ ನೀವು ಹೇಳಿದಂತೆಯೇ ನಾನು ಹೋಗಿ ಬರುವೆನು. ಹೋಗಿ ಬಾ ರುಕ್ಮಿಣಿ.